ನಮಸ್ಕಾರ, ಶುಭ ಮುಂಜಾನೆ. ಚಂದದ ಚಂದನದ ಅಂದದ ಬೆಳಗು ಕಾರ್ಯಕ್ರಮಕ್ಕೆ ಅಕ್ಕರೆಯ ಸ್ವಾಗತ. ನಲ್ಮೆಯ ವೀಕ್ಷಕ ಬಂಧುಗಳೇ, ನಾಡಿನಲ್ಲಿರುವ ನಮಗೆ ಕಾಡಿನ ಪ್ರಾಣಿಗಳ ಪರಿಚಯ ಅಷ್ಟಾಗಿ ಇರೋದಿಲ್ಲ. ವನ್ಯಜೀವಿಗಳ ಬದುಕಿನ ಬಗೆಗೆ ತಿಳುವಳಿಕೆಯನ್ನ ಮೂಡಿಸೋದರಲ್ಲಿ ವನ್ಯಜೀವಿ ಛಾಯಾಗ್ರಾಹಕರ ಕೊಡುಗೆ ಅಪಾರ ಅಂದ್ರೆ ತಪ್ಪಾಗೋದಿಲ್ಲ. ಇಂಥ ಪ್ರಯತ್ನಗಳಲ್ಲಿ ನಿರತವಾಗಿರುವ 73 ವಯಸ್ಸಿನ ಉತ್ಸಾಹಿ ವನ್ಯಜೀವಿ ಛಾಯಾಗ್ರಾಹಕ ಡಾಕ್ಟರ್ ಎಸ್ ಹರಿನಾರಾಯಣ್ ಅವರು ಇಂದಿನ ನಮ್ಮ ಬೆಳಗು ಕಾರ್ಯಕ್ರಮದ ಅತಿಥಿ. ವೈದ್ಯಕೀಯ ವೃತ್ತಿಯ ಜೊತೆಗೆ ಪ್ರವೃತ್ತಿಯಾಗಿ ವನ್ಯಜೀವಿ ಛಾಯಾಗ್ರಹಣದ ಬಗ್ಗೆ ಆಸಕ್ತಿಯನ್ನು ರೂಢಿಸಿಕೊಂಡು ವನ್ಯಜೀವಿಗಳ ಬದುಕಿನ ವಿವಿಧ ಮಜಲುಗಳನ್ನು ತಮ್ಮ ಕ್ಯಾಮರಾದಲ್ಲಿ ಸೆರೆ ಹಿಡಿಯುತ್ತಾ ದಾಖಲಿಸುತ್ತಿದ್ದಾರೆ. ಪ್ರಾಣಿ ಪಕ್ಷಿಗಳ ಸುಂದರ ಚಿತ್ರಗಳನ್ನು ನೋಡುತ್ತಿದ್ದರೆ ಅದು ಕಣ್ಣಿಗೆ ಹಬ್ಬವೇ ಸರಿ. ವಿವಿಧ ಛಾಯಾಗ್ರಹಣ ಸಂಸ್ಥೆಗಳ ಪದಾಧಿಕಾರಿಯಾಗಿ ಸೇವೆಯನ್ನ ಸಲ್ಲಿಸಿದ್ದಾರೆ. ಭಾರತ ಮತ್ತು ದಕ್ಷಿಣ ಆಫ್ರಿಕಾದಲ್ಲಿ ಜರುಗುವ ಅನೇಕ ಛಾಯಾಗ್ರಹಣ ಶಿಬಿರಗಳಲ್ಲಿ ಸಂಪನ್ಮೂಲ ವ್ಯಕ್ತಿಯಾಗಿ ಭಾಗವಹಿಸಿದ್ದಾರೆ. ದೇಶ ವಿದೇಶಗಳ ಹಲವಾರು ಸಂಸ್ಥೆಗಳ ಆಜೀವ ಸದಸ್ಯರಾಗಿದ್ದಾರೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವಿವಿಧ ಪತ್ರಿಕೆಗಳಲ್ಲಿ ಇವರ ಛಾಯಾಚಿತ್ರಗಳು ಹಾಗೂ ಲೇಖನಗಳು ಪ್ರಕಟವಾಗಿವೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವಿವಿಧೆಡೆ ಛಾಯಾಚಿತ್ರ ಪ್ರದರ್ಶನಗಳಲ್ಲಿ ಭಾಗವಹಿಸಿ ಮೆಚ್ಚುಗೆಯನ್ನೂ ಪಡೆದಿದ್ದಾರೆ. 150 ಮಿಗಿಲಾದ ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಪ್ರಶಸ್ತಿಗಳು ಇವರ ಸಾಧನೆಯನ್ನ ಸಾರಿ ಹೇಳುತ್ತವೆ. ಡಾಕ್ಟರ್ ಎಸ್ ಹರಿನಾರಾಯಣ್ ಅವರೇ, ಈ ಬೆಳಗು ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯ ಸ್ವಾಗತ. ನಮಸ್ಕಾರ. ನಮಸ್ಕಾರ. ಎಲ್ಲ ಇಲಿಯ ಲೋಕದ ಬಗ್ಗೆ, ಇಲಿಯ ಪರಿಸರದ ಬಗ್ಗೆ ಆಸಕ್ತಿ ವಹಿಸ್ತಾ ಇದ್ರೆ, ತಾವು ವನ್ಯಜೀವಿಗಳ ಬಗ್ಗೆ ಆಸಕ್ತಿ, ವನ್ಯಜೀವಿ ಛಾಯಾಗ್ರಹಣದಲ್ಲಿ ಆಸಕ್ತಿಯನ್ನ ಬೆಳೆಸ್ಕೊಂಡಿದ್ದೀರಿ, ತುಂಬಾ ಸಂತೋಷ. ಅದಕ್ಕಾಗಿ ತಮಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಈ ಆಸಕ್ತಿ ತಮ್ಗೆ ಹೇಗೆ ಬಂತು? ನನಗೆ ಚಿಕ್ಕಂದಿನಿಂದನೂ ಅಂದ್ರೆ ನನ್ನ ಬಾಲ್ಯದಲ್ಲಿ ನಮ್ಮ ತಂದೆಯವರು ಮಲೆನಾಡಿನ ಪ್ರದೇಶಗಳಲ್ಲಿ ಕೆಲಸ ಮಾಡ್ತಾ ಇದ್ರು. ತರೀಕೆರೆ, ಲಿಂಗದಹಳ್ಳಿ ಮತ್ತೆ ದಟ್ಟ ಕಾಳುಗಳು. ನಮ್ಮ ಕ್ವಾರ್ಟರ್ಸ್ ಮನೆ ಊರಿಂದ ಆಚೆ ಕಾಡಿನ ಸಮೀಪದಲ್ಲಿ ಇದ್ದಿರೋದ್ರಿಂದ ಅವಾಗವಾಗ ನಾನು ಈ ಕಾಡು ಪ್ರಾಣಿಗಳನ್ನ ನಮ್ಮ ಮನೆ ಹತ್ರ ಬರ್ತಾ ಇತ್ತು. ಮನೆಯಲ್ಲಿರೋ ಹಸು, ಕುದುರೆ ವಾಸನೆಗಳ ಚಿರತೆಗಳು ಬರ್ತಾ ಇತ್ತು. ಸುಮಾರು ನನಗೆ 9-10 ವರ್ಷ ಇರಬೇಕು. ನಮ್ಮ ತಂದೆಯವರು ಕೂಡ ಸ್ವಲ್ಪ ಕಾಡಿನಲ್ಲಿ ಕೆಲಸ ಮಾಡ್ತಾ ಇದ್ರು, ಅಂದ್ರೆ ಎಲೆಕ್ಟ್ರಿಕ್ ಲೈನ್ ಎಳಿತಾ ಇದ್ರು ಹೊಸದಾಗಿ ಜೋಗ್ನಿಂದ. ಅವಾಗ ನನಗೂ ಬೇಟೆಗೆ, ಶಿಕಾರಿಗೆ ಕರ್ಕೊಂಡು ಹೋಗ್ತಾ ಇದ್ರು. ಅವರ ಆಫೀಸರ್ಸ್ ಎಲ್ಲ ಫಾರಿನರ್ಸ್ ಆಗಿದ್ರು. ಅವ್ರ ಜೊತೆಯಲ್ಲಿ ಬೇಟೆಗಳಿಗೆ ಹೋದಾಗ ನಾನು ನೋಡ್ತಾ ಇದ್ದೆ. ಹಾಗೆ ನಾನು ದೊಡ್ಡವನಾದ್ಮೇಲೆ ಸ್ವಲ್ಪ ದಿವಸ ಬೇಟೆ ನಾನು ಆಡ್ತಾ ಇದ್ದೆ. ಆಮೇಲೆ ಡಾಕ್ಟರ್ ಆಗಿ ಸರ್ಜನ್ ಆದ್ಮೇಲೆ 67 ವಯಸ್ಸಿನಿಂದ ಫೋಟೋಗ್ರಫಿ ತಗೊಂಡೆ. ಅದರಲ್ಲೂ ವನ್ಯಜೀವಿ ಫೋಟೋಗ್ರಫಿನಲ್ಲಿ ತುಂಬಾ ಆಸಕ್ತಿ ಇತ್ತು. ಯಾಕಂದ್ರೆ ಚಾಲೆಂಜಿಂಗ್, ಅದು ತುಂಬಾ ಎಲ್ಲರೂ ಈ ವನ್ಯಜೀವಿಗಳು ಮಾಡೋದು ಕಷ್ಟ, ಬೇರೆ ಫೋಟೋಗ್ರಫಿ ಸುಲಭ. ಆದ್ರಿಂದ ನಾನು ಈ ವನ್ಯಜೀವಿ ಫೋಟೋಗ್ರಫಿಯನ್ನ ಚಾಲೆಂಜ್ ಆಗಿ ತಗೊಂಡು ಮಾಡ್ತಾ ಇದ್ದೀನಿ. ತಮ್ಗೆ ವನ್ಯಜೀವಿಗಳಲ್ಲಿ, ಯಾಕಂದ್ರೆ ಎಷ್ಟೊಂದು ಪ್ರಾಣಿಗಳು ನೋಡ್ತೀರಿ, ನಮಗೆ ಯಾವ ಪ್ರಾಣಿಗಳ ಬಗ್ಗೆ ಹೆಚ್ಚಿನ ಆಸಕ್ತಿ? ನನಗೆ ಹೆಚ್ಚಾಗಿ ಆಸಕ್ತಿ ಇರೋದು ಹುಲಿ ಮೇಲೆ. ಓಹೋ. ಯಾಕಂದ್ರೆ ಅದು ನಮ್ಮ ದೇಶದಲ್ಲಿ ಇವಾಗ ಕಡಿಮೆ ಆಗ್ತಾ ಇದೆ. ಅದನ್ನ ಸಂಸ್ಕೃತಿ ಮಾಡಬೇಕು ಅಂತ ನಾವು ಫೋಟೋಗ್ರಾಫರ್ಸ್ ಕೂಡ ಅದಕ್ಕೆ ಅಣುವಾಗಬೇಕು ಅಂತ ಹುಲಿ, ಚಿರತೆ, ಸಿಂಹ. ಅದು ಸಿಂಹ ಮತ್ತೆ ಚಿರತೆ ನಮ್ಮ ದೇಶದಲ್ಲಿ, ಇಂಡಿಯಾದಲ್ಲಿ ಇವಾಗ ಇಲ್ಲ. ಕೆಲವು ಮರಿ ಗಿರ್ ಫಾರೆಸ್ಟ್ ನಲ್ಲಿ ಮಾತ್ರ ಸಿಂಹ ಇದೆ, ಚಿರತೆಗಳು ಅಂದ್ರೆ ಇದು ಲೆಪರ್ಡ್ಸ್ ಮಾತ್ರ ಇದೆ. ಚಿರತೆನಲ್ಲಿ ತುಂಬಾ ಜನ ಮಿಸ್ಟೇಕ್ ಮಾಡ್ಕೊಳ್ತಾರೆ. ಚಿರತೆ ಇರೋದು ಇವಾಗ ಓನ್ಲಿ ಆಫ್ರಿಕಾದಲ್ಲಿ. ಇಂಡಿಯಾದಲ್ಲಿ ಇದ್ದ ಚಿರತೆ 1991 ಲಾಸ್ಟ್ ಚಿರತೆನ ಪುನಃ ಹತ್ರ ಸಾಯಿಸ್ಬಿಟ್ರು. ಆದ್ರಿಂದ ಇದ್ರ ಮೇಲೆಲ್ಲ ಆಸಕ್ತಿ ಬಂದು ಆಫ್ರಿಕಾಗೆಲ್ಲ ಹೋಗಿ ಅದು ಚಿರತೆಗಳನ್ನ ಸ್ಪಾಟೆಡ್ ಡಿಆರ್ ಗಳನ್ನೆಲ್ಲ ತೆಗಿತಾ ಇದ್ದೀನಿ. ಇನ್ನು ಈ ಸಸ್ಯಾಹಾರಿ ಪ್ರಾಣಿಗಳು ಕಾಡಿನಲ್ಲಿ ಇರುವಂತದ್ದು, ಇದರ ಮಹತ್ವ, ಯಾಕಂದ್ರೆ ಈ ಸಸ್ಯಾಹಾರಿ ಪ್ರಾಣಿಗಳು ಇದ್ರೇನೆ ಈ ಮಾಂಸಾಹಾರಿ ತಿನ್ನುವಂತ ಪ್ರಾಣಿಗಳಿರುವಂತದ್ದು, ಇದ್ರ ಮಹತ್ವ ತಿಳಿಸ್ತೇನೆ. ಸಸ್ಯಾಹಾರಿಗಳಿದ್ರೇನೆ ಮಾಂಸಾಹಾರಿ ಪ್ರಾಣಿಗಳು ಇರೋದು, ಯಾಕಂದ್ರೆ ಅದಕ್ಕೆ ಆಹಾರ ತುಂಬಾ ಬೇಕಾಗಿರೋದು. ಇದಕ್ಕೆ ಪ್ರೈಮರಿ ಫುಡ್ ಅಂತಾರೆ. ಮಾಂಸಾಹಾರಿ ಪ್ರಾಣಿಗಳಿಗೆ ಸಸ್ಯಾಹಾರಿ ಪ್ರಾಣಿಗಳು ಇಲ್ಲದೆ ಹೋದ್ರೆ ಅದು ಕಾಡಿನಲ್ಲಿ ಬದುಕೋದು ಕಷ್ಟ. ಅದರಲ್ಲೂ ಹುಲಿ ಕಾಡಿನಲ್ಲಿ ಪಿರಮಿಡ್ ನಲ್ಲಿ ಮೇಲಿರುತ್ತೆ. ಹುಲಿ ಇಲ್ಲ ಅಂದ್ರೆ ಕಾಡಿಲ್ಲ. ಹುಲಿಗಳು ಹೋಗ್ಬಿಟ್ರೆ ನಮ್ಮ ದೇಶದಲ್ಲಿ ಕಾಡುಗಳು ನಿರ್ಮೂಲ ಆಗುತ್ತೆ. ಸಸ್ಯಾಹಾರಿಗಳು ಕಾಡಿನೆಲ್ಲ ತಿಂದು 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 ಆಫ್ರಿಕಾದಲ್ಲಿ ಏನಾಗಿದೆ, ಎಲಿಫೆಂಟ್ಸ್ ಎಲ್ಲ ತಿಂದು ಕಾಡೆಲ್ಲ ಹೊರಟೋಗಿದೆ. ಅದೇ ತರ ಆಗಬಹುದು ಅಂತ ನಾವು
ಈ ಸಸ್ಯಾಹಾರ ಪ್ರಾಣಿಗಳು ಅದಕ್ಕೂ ಪರ್ಸೆಂಟೇಜ್ ಒಂದು ಹುಲಿಗೆ ಸುಮಾರು 80 ಸಸ್ತನಿಗಳು ಅಂದ್ರೆ ಮ್ಯಾಮಲ್ ಸಸ್ತನಿಗಳು ಇರಲೇಬೇಕು, ಇಲ್ಲದ್ರೆ ಅದರ ವಂಶಾಭಿವೃದ್ಧಿ ಆಗೋದಿಲ್ಲ. ಮರಿಗಳು ಹಾಕ್ಬೇಕಾದ್ರೂ ಅದಕ್ಕೆ ಆಹಾರ ಎಷ್ಟು ಸಿಗುತ್ತೆ ಅದ್ರ ಮೇಲೆ ಮರಿ ಹಾಕುತ್ತೆ, 2, 3, 4 ಈ ತರ. ಅದಕ್ಕೆ ಸಸ್ಯಾಹಾರಿಗಳು ಈ ಮಾಂಸಾಹಾರಿ ಪ್ರಾಣಿಗಳಿಗೆ ಆಹಾರ, ಅದರಲ್ಲೂ ಕೂಡ ಜಿಂಕೆಗಳು, ಡಿಯರ್ಸ್ ಏನಂತೀವಿ, ಜಿಂಕೆಗಳು, ಸಾರ್ಗ, ಸಾಂಬಾರ್ ಡಿಯರು, ಮತ್ತೆ ಕಡೆಗೆ ಕೋತಿಗಳು, ನವಿಲು, ಇವೆಲ್ಲಾನು ಈ ಹುಲಿಗಳಿಗೆ ಆಹಾರ. ಅಂದ್ರೆ 1:80% ಒಂದು ಹುಲಿಗೆ 80 ಆ ಪ್ರದೇಶದಲ್ಲಿ ಇರ್ಬೇಕು, ಅದ್ರ ಏರಿಯಾದಲ್ಲಿ. ಪ್ರತಿ ಹುಲಿಗೂ ಒಂದೊಂದು ಟೆರಿಟರಿ ಅಂತಿರುತ್ತೆ, ಆ ಟೆರಿಟರಿನಲ್ಲಿ ಜಿಂಕೆಗಳಿರ್ಬೇಕು. ಜಿಂಕೆಗಳಿದ್ರೇನೆ ಹುಲಿ ಇರೋದು. ದೇರ್ ಆರ್ ನೋ ಐ ಮೀನ್ ಡಿಯರ್ಸ್, ಅಂದ್ರೆ ಜಿಂಕೆಗಳು ಇಲ್ದವ್ರೆ ಹುಲಿ ಇರೋದಿಲ್ಲ. ಅದಕ್ಕೋಸ್ಕರ ಆಫ್ರಿಕಾದಲ್ಲಿ ಜಿಂಕೆ ಇಲ್ಲ, ಹುಲಿ ಇಲ್ಲ. ಆಂಟಿಲೋಪ್ಸ್ ಅಂತ ಏನಂತಾರೆ, ಈ ಕೃಷ್ಣಮೃಗ ಅಂತ ನಮ್ಮಲ್ಲಿ ಇದೆಯಲ್ಲ, ಅದಿದ್ದವ್ರ ಕಡೆ ಸಿಂಹಗಳಿರುತ್ತೆ, ಹುಲಿಗಳಿರೋದಿಲ್ಲ. ಹುಲಿಗೆ ಜಿಂಕೆ ಬೇಕೇ ಬೇಕು. ದೇರ್ ಆರ್ ನೋ ಡಿಯರ್ಸ್ ನೋ ಟೈಗರ್ಸ್. ಅದರಿಂದ ನಮಗೆ ಇಂಡಿಯಾ ದೇಶದಲ್ಲೇ ಏಷ್ಯನ್ ಈ ಹುಲಿ ಏಷ್ಯಾದ ಪ್ರಾಣಿ, ಜಪಾನ್ ತಗೊಳ್ಳಿ, ಚೈನಾದಲ್ಲೆಲ್ಲ ಮುಗಿದೋಗ್ಬಿಟ್ಟಿದೆ ಅದು. ಅದರಿಂದ ಇಲ್ಲಿಂದ ಹುಲಿಗಳನ್ನ ಹೊಡೆದು ಕಳಿಸ್ತಾ ಇದ್ದಾರೆ ಮಾಡೋದಕ್ಕೆ. ಅಂದ್ರೆ ನಿಮ್ಗೆ ಈ ಪ್ರಾಣಿಗಳಿದ್ರೇನೆ ಹೀಗೆ ಇರುತ್ತೆ ಅನ್ನುವಂಥದ್ದು, ಈ ತರದ ವಿಚಾರಗಳಿದೆಯಲ್ಲ, ನೀವು ಅಧ್ಯಯನ ಸಿಕ್ಕಾಪಟ್ಟೆ ಮಾಡಬೇಕು. ಬರೀ ಫೋಟೋಗ್ರಫಿ ಅಲ್ಲ, ಫೋಟೋಗ್ರಫಿ ಮಾಡೋಕೆ ಮೊದಲೇ ಆಗ್ಲಿ, ಫೋಟೋ ಆದ್ಮೇಲೆ ಆದ್ರೆ ಆ ಪ್ರಾಣಿಗಳ ಅಧ್ಯಯನ ಇಲ್ದೋದ್ರೆ ನಾವು ಅದರ ಆಕ್ಷನ್ಗಳು ಅದರ ಲೈಫ್ ಎಲ್ಲ 20% ಅಷ್ಟು ಫೋಟೋಗ್ರಫಿ ಮಾಡಿದ್ರೆ 80% ಅಷ್ಟು ಅಧ್ಯಯನ ಮಾಡಿರ್ಬೇಕು. ಆ ಹುಲಿಗಳ ಹ್ಯಾಬಿಟು, ಹ್ಯಾಬಿಟಾಟು, ಎಲ್ಲಿರುತ್ತೆ, ಏನ್ ತಿನ್ನುತ್ತೆ, ಆಕ್ಷನ್ಗಳು ಏನೇನು ಮಾಡುತ್ತೆ, ಇವೆಲ್ಲ ನೋಡಿ ಆಕ್ಷನ್ ಪಿಕ್ಚರ್ಸ್ ತಗೋಬೇಕು. ಆಕ್ಷನ್ ಪಿಕ್ಚರ್ಸ್ಗೆ ನಮ್ಗೆ ಅವಾರ್ಡ್ ಬರೋದು. ಸುಮ್ಮನೆ ನಿಂತಿರೋ ಹುಲಿ, ಸುಮ್ಮನೆ ನಿಂತಿರೋ ಹುಲಿ ಆಗ್ಲಿ, ಅಥವಾ ಕೂತಿರೋದು, ಆಕ್ಷನ್ ಇಲ್ಲದೆ ಹೋದ್ರೆ ಅದಕ್ಕೆ ಅವಾರ್ಡ್ ಬರೋದು. ಎಲ್ಲರೂ ತೆಗಿತಾರೆ ಅಂತ ಅದನ್ನ, ಇದು ಚಾಲೆಂಜು. ನಾನೇ ಅವಾರ್ಡ್ ತಗೋಬೇಕು, ಫಸ್ಟ್ ಅವಾರ್ಡ್ ತಗೋಬೇಕು, ಇಂಟರ್ನ್ಯಾಷನಲ್ ಅವಾರ್ಡ್ ತಗೋಕ್ಕೋಸ್ಕರ ಈ ತರ ಮಾಡ್ತೀನಿ. ಇನ್ನು ಹರಿನಾರಾಯಣ ಅವರೇ, ಮನುಷ್ಯರು ಜಗಳಾಡೋದನ್ನ ನೋಡ್ತಾ ಇರ್ತೀವಿ ಆದಿ ಬೀದಿಗಳಲ್ಲಿ, ಈ ಪ್ರಾಣಿಗಳು ಜಗಳ ಆಡೋದಕ್ಕೆ ಕಾರಣಗಳು ಏನಿರುತ್ತೆ? ಸಾಮಾನ್ಯ ಬಹಳ ಕಾರಣಗಳಿದೆ. ಒಂದು ಆಟ, ಚಿಕ್ಕ ವಯಸ್ಸಿನಲ್ಲಿ ಚಿಕ್ಕ ಪ್ರಾಣಿಗಳು ಗಂಡು ಒಂದಕ್ಕೊಂದು ಹೊಡೆದಾಡೋದು ಆಟಕ್ಕೋಸ್ಕರ. ಅದಾದ್ಮೇಲೆ ದೊಡ್ಡದಾದ್ಮೇಲೆ ಪ್ರಣಯ ಸಂಬಂಧಗಳಲ್ಲಿ ಹೆಣ್ಣುಗೋಸ್ಕರ ಜಗಳವಾಡ್ತದೆ. ಅದು ಗೆದ್ದಿದ್ದ ಮಾತ್ರ ಹೆಣ್ಣತ್ರ ಹೋಗ್ಬಹುದು, ಸೋತಿದ್ದು ಆ ಏರಿಯಾ ಬಿಟ್ಟು ಹೋಗ್ಬೇಕಾಗ್ತದೆ, ಟೆರಿಟೋರಿಯಲ್ ಅದರ ಜಾಗಗಳು. ಇದರಿಂದ ಒಂದು, ಆಮೇಲೆ ಇನ್ನೊಂದು ಫೈಟ್ಸ್ ಆಗತಕ್ಕಂತಂದ್ರೆ ಆಹಾರಕ್ಕೋಸ್ಕರ. ಅದರ ಏರಿಯಾದಲ್ಲಿ ಆಹಾರ ಬೇರೆಯವ್ರು ಬಂದು ತಿನ್ಕೊಂಡು ಹೋದ್ರೆ ಅದಕ್ಕೋಸ್ಕರ ಬೇರೆ ಹುಲಿಗಳನ್ನಾಗ್ಲಿ ಬೇರೆ ಪ್ರಾಣಿಗಳನ್ನ ಸೇರಿಸಿಲ್ಲ, ಫೈಟ್ ಮಾಡಿ ಆ ಜಾಗದಿಂದ ಓಡಿಸ್ಬಿಟ್ಟು ತನ್ನ ಆಹಾರವನ್ನು ತಿನ್ನುತ್ತೆ. ಎಷ್ಟು ಅಂದ್ರೆ ಈ ರೀತಿಯ ಒಂದು ಹೊಡೆದಾಟಗಳ ಒಂದು ಕಿತ್ತಾಟದ ಸಂದರ್ಭದಲ್ಲಿ ನೀವು ತೆಗಿಬೇಕಾದ್ರೆ ನಿಮ್ಗೆ ಹೇಗೆ ಅನ್ಸುತ್ತೆ? ತುಂಬಾ ಥ್ರಿಲ್ ಇರುತ್ತೆ, ಯಾಕಂದ್ರೆ ನಾವು ಆಕ್ಷನ್ ತೆಗಿಬೇಕು ಅಂತಲೇ ಕಾಯ್ತಾ ಇರ್ತೀವಿ. ಅದಕ್ಕೆ ತಕ್ಕಂತ ಲೆನ್ಸ್ಗಳು ಮತ್ತೆ ಜಾಗಗಳು, ಅದು ಕಾಣದಂಗೆ ನಿಂತ್ಕೊಂಡು ಹೈಡ್ ನಲ್ಲಿ ಮರಗಳ ಹಿಂದೆ ನಿಂತ್ಕೊಂಡು, ಅಥವಾ ನಾವು ಜೀಪ್ ನಲ್ಲಿ ಆನೆಗಳ ಮೇಲೆ ಹೋಗಿ ಹುಲಿಗಳನ್ನ ತೆಗೆಯೋದು ತುಂಬಾ ಸುಲಭ. ಅದರಿಂದ ಈ ಅದಕ್ಕೆ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಕಾಡುಗಳಲ್ಲಿ ಮಧ್ಯಪ್ರದೇಶ ಮತ್ತೆ ರಾಜಸ್ಥಾನ ಈ ಕಡೆಯಲ್ಲಿ, ನಮ್ಮಲ್ಲಿ ಮೈಸೂರಿನಲ್ಲಿ ಆಮೇಲೆ ಕರ್ನಾಟಕದಲ್ಲಿ ಹುಲಿಗಳಿದೆ, ಆದ್ರೆ ಅವೆಲ್ಲಾನು ರಾತ್ರಿ ಹೊತ್ತು ಓಡಾಡೋದು. ಈ ಮಧ್ಯಪ್ರದೇಶ ಮತ್ತೆ ರಾಜಸ್ಥಾನಗಳಲ್ಲಿ ಡೈವರ್ನಲ್ಲಿ ಅಂದ್ರೆ ದಿನಗಳಲ್ಲಿ ಓಡಾಡ್ತಾ ಇರ್ತಾರೆ, ರಾತ್ರಿ ಹಂಟ್ ಮಾಡೋದು. ಅದರಿಂದ ನಾವು ಮಧ್ಯಪ್ರದೇಶಕ್ಕೆ ಹೋಗಿ ಹುಲಿಗಳನ್ನ ಫೋಟೋ ತೆಗಿತೀವಿ. ಇನ್ನು ಈ ಕಾಡಿನ ಮೃಗಗಳು ಸಂತಾನ ನಿಯಂತ್ರಣವನ್ನ ಹೇಗ್ ಮಾಡ್ತವೆ? ಇದರಲ್ಲಿ ಇಂಟ್ರೆಸ್ಟಿಂಗ್ ಅಂದ್ರೆ ಜನಗಳಲ್ಲಿ ಬ್ರೀಡಿಂಗ್ ಸೀಸನ್, ಈ ಪ್ರಾಣಿಗಳಿಗೆಲ್ಲ ಬ್ರೀಡಿಂಗ್ ಸೀಸನ್ ಅಂತಿದೆ. ಆ ಬ್ರೀಡಿಂಗ್ ಸೀಸನ್ ನೋಡ್ಕೊಂಡು ನಾವು ಈ ಫೋಟೋಗ್ರಫಿ ಮಾಡಬೇಕು. ಮನುಷ್ಯನಿಗೆ ಬ್ರೀಡಿಂಗ್ ಸೀಸನ್ ಇಲ್ಲ, 365 ದಿವಸನೂ ಬ್ರೀಡಿಂಗ್ ಸೀಸನ್. ಅದರಿಂದ ನಮ್ಮ ಸಂತಾನ ಅಭಿವೃದ್ಧಿ ಅಷ್ಟೊಂದು ಆಗ್ತಾ ಇದೆ. ಕಾಡಿನಲ್ಲಿ ಅದಕ್ಕೆ ಎಷ್ಟೋ ಚಾಲೆಂಜ್ಗಳಿದೆ ಬ್ರೀಡಿಂಗಿಗೆ. ಅದು ತಕ್ಕಂತ ಟೈಮ್ನಲ್ಲಿ, ಅಂದ್ರೆ ಆಯಿಸ್ಟ್ರಸ್ ಅಂತಾರೆ, ಏನೋ ಹೀಟಿಗೆ ಬಂದಿರೋದು ಫಿಮೇಲ್ಸ್ ಇರಬೇಕು, ಅದನ್ನ ನೋಡ್ಕೊಂಡು ಗಂಡು ಬಲಶಾಲಿಯಾದ ಗಂಡು ಮಾತ್ರ ಹೆಣ್ಣು ಸಿಗುತ್ತೆ. ಅದಕ್ಕೋಸ್ಕರನೇ ಫೈಟಿಂಗ್ ಮಾಡೋದು. ಯಾವ ಅನಿಮಲ್ಸ್ ತಗೊಳ್ಳಿ, ಇದು ಆನೆಗಳೇ ಆಗ್ಲಿ, ಸಿಂಹಾನೆ ಆಗ್ಲಿ, ಹುಲಿ ಆಗ್ಲಿ, ಫಸ್ಟ್ ಜಿಂಕೆಗಳೇ ಆಗ್ಲಿ, ಮೊದಲು ಫೈಟಿಂಗ್ ಫೈಟ್ ಮಾಡಿ ಆ ದುರ್ಬಲವಾದ ಗಂಡನ್ನ ಓಡಿಸ್ಬಿಡುತ್ತೆ. ಹೆಣ್ಣು ಕೂಡ ತನ್ನ ಸಂತಾನ ಅಭಿವೃದ್ಧಿಗೆ ದಷ್ಟಪುಷ್ಟವಾಗಿ ಅದರ ಜೀನ್ಸ್ ಚೆನ್ನಾಗಿರೋದು ಅಂತಹ ಗಂಡು ಪ್ರಾಣಿಗೆ ಮಾತ್ರ ಅನುಕೂಲ ಮಾಡಿಕೊಡುತ್ತೆ ಸಂತಾನ ಅಭಿವೃದ್ಧಿಗೆ. ಇದೆಲ್ಲ ಸ್ಟಡಿ ಮಾಡಿದ್ರೆ ಗೊತ್ತಾಗೋದು. ಇವಾಗ ಈ ಹೋದ ತಿಂಗಳು ನಂದು ಪಿಕ್ಚರ್ಗಳು
ತರಂಗದಲ್ಲಿ ಬಂದಿದೆ. ಅದರಲ್ಲಿ ಇದ್ರ ಮೇಲೆ ಕಾಮೆಂಟ್ಸ್ ಮಾಡಿ ಬರ್ತಿದ್ದಾರೆ. ಅದು ಇದರಲ್ಲಿ ಆಫ್ರಿಕಾದಲ್ಲಿ ಕೀನಿಯಾದಲ್ಲಿ ತೆಗೆದಿದ್ದು ಮಸೈ ಮಾರಾ ಅಂತ. ಅಲ್ಲಿ ಲಯನ್ಸ್ ಜಾಸ್ತಿ ಇದೆ, ಆಫ್ರಿಕನ್ ಲಯನ್ಸ್ ಈ ಸಂತಾನಾಭಿವೃದ್ಧಿ ನೋಡಬಹುದು. ಮತ್ತೆ ಎಲಿಫೆಂಟ್ಸ್ ಗಳಲ್ಲಿ ಎಲ್ಲಾ ಪ್ರಾಣಿಗಳನ್ನು ಅದಕ್ಕೆ ಸೀಸನ್ ಯೂಶಲಿ 6 ತಿಂಗಳಿಗೊಂದ್ಸಲಿ ಇಲ್ಲ ವರ್ಷಕ್ಕೊಂದ್ಸಲಿ ಕೆಳವು, ಆನೆಗಳಲ್ಲಿ 2 ವರ್ಷಕ್ಕೊಂದ್ಸಲಿ. ಹೀಗೆ ಸಂತಾನಾಭಿವೃದ್ಧಿಗೆ ಕಾಲ ಇದೆ. ಅದರಿಂದ ನಾವು ಈ ಪ್ರಾಣಿಗಳು ಆ ಕಾಡಿನಲ್ಲಿ ಜಾಸ್ತಿ ಯಾಕಿಲ್ಲ ಅಂದ್ರೆ ಇದರಿಂದ ಸಂತಾನಾಭಿವೃದ್ಧಿ ಆಗೋದು ಕಡಿಮೆ ಆಯ್ತರಲ್ಲಿ. ಹಾಗೆ ಹುಟ್ಟಿದ ಮರಿಗಳನ್ನ ನೋಡ್ಕೊಳ್ಳೋದಕ್ಕೆ ಅದು ತಾಯಿಗಳು ಮುಂದೆ ಹೇಳ್ತೀನಿ. ಅದು ಇನ್ನು ಈ ತಾಯಿ ಮೃಗ ತನ್ನ ಮರಿಗಳನ್ನ ಹೇಗೆ ಸಂರಕ್ಷಿಸುತ್ತೆ ಅನ್ನುವಂಥದ್ದು ಅದು ತುಂಬಾ ಕಷ್ಟ ತಾಯಿಗೆ. ಯಾಕಂದ್ರೆ ಹುಟ್ಟಿದ ತಕ್ಷಣ ಕಾಯ್ಕೊಂಡಿರ್ತವೆ ಹುಲಿಗಳೇ ಆಗ್ಲಿ, ನರಿಗಳು, ಮತ್ತೆ ಇದು ಕತ್ತೆ ಕಿರುಬ ಅಂತಾರೆ ಅದಕ್ಕೆ ನಾವು ಇಂಗ್ಲಿಷ್ ನಲ್ಲಿ ಏನಂತೀವಿ ಫಾಕ್ ಇದೇ ಹೈನಾಸ್ ಇವೆಲ್ಲ ಕಾಯ್ತಾ ಇರುತ್ತೆ ಮರಿ ಹಾಕಿದ್ರನ್ನ ತಕೊಂಡು ಹೋಗೋದಿಕ್ಕೆ. ಯಾಕಂದ್ರೆ ಮಗು ಮರಿ ಹುಟ್ಟಿದ ತಕ್ಷಣ ವಾಸನೆ ಇರುತ್ತೆ ಅದ್ರ ಮೇಲೆ, ತಾಯಿ ಗರ್ಭದ ವಾಸನೆ, ಅದು ಗಾಳಿನಲ್ಲಿ ಹೋಗಿ ಅದನ್ನ ಆಕರ್ಷಿಸುತ್ತವೆ. ಸೊ ಇದಕ್ಕೆ ತಾಯಿ ಆ ಮಗುವನ್ನ ನೆಕ್ಕಿ ಕ್ಲೀನ್ ಮಾಡಿ, ಯಾಕಂದ್ರೆ ಸ್ನಾನ ಮಾಡೋದ್ ನೀರು ಬರೋದಿಲ್ಲಲ್ಲ, ಅದರಿಂದ ಆನೆಗಳಿಗೆ ನಾಲ್ಗೆನೇ ಇಲ್ಲ ನೆಕ್ಕೋದಿಕ್ಕೆ. ಅದೇನ್ ಮಾಡ್ತಾ ಇದೆ, ಮಣ್ಣು ತೆಗೆದು ತೆಗೆದು ತಾಯಿ ಮರಿ ಮೇಲೆ ಹಾಕ್ತಾ ಇರುತ್ತೆ. ಸ್ಯಾಂಡ್ ಮಣ್ಣನ್ನು ಹಾಕಿ ಅದನ್ನು ಒಣಗಿಸಿ ಆಮೇಲೆ ಅದರ ಕಸವನ್ನು ತೆಗೆದು ಮರೆ ಮೇಲೆ ಹಾಕಿ ಇದೆಲ್ಲ ಆಗ್ತದೆ. ಕೆಲವು ಪ್ರಾಣಿಗಳು ನಾವು ಹಸುಗಳು ನೋಡಿದಂಗೆ ಆ ಪ್ರಾಣಿ ಹುಟ್ಟಿದ ಮೇಲೆ ಆ ಕಸ ಬರುತ್ತಲ್ಲ ಅದನ್ನ ತಿಂದಾಗ್ಬಿಡ್ತದೆ. ಯಾಕಂದ್ರೆ ಆ ವಾಸನೆ ಪ್ರೆಡೇಟರ್ಸ್ ಅಂದ್ರೆ ಸಿಂಹ ನಾಯಿ ನರಿ ಇದಕ್ಕೆಲ್ಲ ಹೋಗದೆ ಇರಲಿ ಅಂತ ಸಂರಕ್ಷಣೆ ಮಾಡೋದಕ್ಕೆ ಅದು ತುಂಬಾ ಕಷ್ಟಪಡುತ್ತೆ. ಆಮೇಲೆ ಅದು ಹೇಗೆ ಪೋಷಣೆ ಮಾಡುತ್ತೆ ಹಾಲು, ಈ ಹಾಲು ಉಣಿಸುವಿಕೆ ಬಗ್ಗೆ ಸ್ವಲ್ಪ. ಸಸ್ತನಿಗಳು ಅಂದ್ರೆ ಮ್ಯಾಮಲ್ಸ್, ನಾವೆಲ್ಲ ಸಸ್ತನಿಗಳು, ಹಾಲು ಉಂಡೆ ದೊಡ್ಡವರಾಗೋದು. ಪ್ರಾಣಿಗಳು ಅಷ್ಟೇನೆ, ಜಿಂಕೆಗಳೇ ಆಗ್ಲಿ ಆನೆಗಳೇ ಆಗ್ಲಿ ಎಲ್ಲಾನು ತಾಯಿ ಹಾಲು ಕುಡಿಲೇಬೇಕು. ತಾಯಿ ಹಾಲು ಕುಡಿದು ಸ್ವಲ್ಪ ದೊಡ್ಡದಾಗಿ ಅದಕ್ಕೆ ಹುಲ್ಲು ಜೀರ್ಣ ಆಗುವಂತ ಸಮಯ ಬಂದ್ರೆ ಹುಲ್ಲುಗಳನ್ನು ತಿನ್ನುತ್ತೆ. ಹುಲ್ಲು ತಿನ್ನೋದು ಜೀರ್ಣ ಕಡಿಮೆ ಆಗ್ತಿದ್ರೆ ಆನೆ ಏನ್ ಮಾಡುತ್ತೆ, ಆನೆ ಮರಿ ಹಾಲು ಬಿಟ್ಟಿದ ಮೇಲೆ ಮತ್ತೆ ಹುಲ್ಲು ತಿನ್ನೋದಕ್ಕೋಸ್ಕರ ತಾಯಿಯ ಒಂದು ಲದ್ದಿ ಇಷ್ಟು ತುಂಡುವನ್ನು ತಿನ್ನುತ್ತೆ. ಅದರಲ್ಲಿ ಬ್ಯಾಕ್ಟೀರಿಯಾ ಇರೋದು ಅದ್ರ ಹೊಟ್ಟೆಗೆ ಹೋಗಿ ಜೀರ್ಣ ಆಗೋದಕ್ಕೆ ಆಗುತ್ತೆ. ಅಲ್ಲಿವರೆಗೂ ಬರೀ ಹಾಲು ಜೀರ್ಣ ಆಗ್ತಾ ಇದೆ. ನಮ್ಮಲ್ಲಿ ಮಿಲ್ಕ್ ಟೀತ್ ಅಂತ ಒಂದು ಹಾಲು ಚೇಂಜ್ ಆದಾಗ ಮಕ್ಕಳಿಗೆ ಭೇದಿ ಆಗುತ್ತೆ ನೋಡಿ, ಅದು ಬ್ಯಾಕ್ಟೀರಿಯಾ ಇಲ್ಲ ಅಂತ. ಅವಕ್ಕೆ ದೇವರು ಏನು ಕೊಟ್ಟಿದ್ದಾನೆ, ಆ ಮರಿ ತಾಯಿ ಲದ್ದಿ ಹಾಕೋದ್ರಿಂದ ಕಾಯ್ತಾ ಇರುತ್ತೆ. ಹುಲ್ಲು ತಿನ್ನೋಕ್ ಮೊದಲು ಒಂದಿಷ್ಟು ಲದ್ದಿ ತಿಂದ್ಬಿಟ್ಟು ಆಮೇಲೆ ಹುಲ್ಲು ತಿಂದ್ರೆ ಆ ಹುಲ್ಲು ಚೆನ್ನಾಗಿ ಜೀರ್ಣ ಆಗುತ್ತೆ ನೋಡಿ. ಇವೆಲ್ಲ ತುಂಬಾ ಆಸಕ್ತಿದಾಯಕವಾಗಿದೆ ನೀವು ಹೇಳ್ತಾ ಇರೋ ವಿಚಾರಗಳೆಲ್ಲ. ಈ ಪಕ್ಷಿಗಳು ಕೆರೆ ಮತ್ತು ಸರೋವರಗಳಲ್ಲಿ ಇರ್ತಾವಲ್ಲ, ಅವನ್ನೆಲ್ಲ ಸುಲಭವಾಗಿ ಚಿತ್ರೀಕರಿಸೋದಕ್ಕೆ ಸಾಧ್ಯನೇ? ಯಾಕೆಂದ್ರೆ ಪ್ರಾಣಿಗಳಾದ್ರೂ ಸ್ವಲ್ಪ ನಿಧಾನಕ್ಕಾದ್ರೂ ಓಡಾಡಬಹುದೇನೋ, ಈ ಪಕ್ಷಿಗಳು ಸುಮ್ಮನೆ ಝೀ ಅಂತ ಓಡ್ಬಿಡ್ತವೆ, ಹಾರಾಗ್ಬಿಡ್ತವೆ. ಅದಕ್ಕೆ ಕೆಲವು ಬರ್ಡ್ ಫೋಟೋಗ್ರಫಿನಲ್ಲಿ ಟೆಕ್ನಿಕ್ಸ್ ಇದೆ. ಜಾಗ ನೀರಿನಲ್ಲಿರೋ ಪಕ್ಷಿಗಳು ವಾಟರ್ ಬರ್ಡ್ಸ್, ನೆಸ್ಟಿಂಗ್ ಬರ್ಡ್ಸ್, ಮತ್ತೆ ಫ್ಲೈಟ್ ಬರ್ಡ್ಸ್ ಇವೆಲ್ಲ ನಾವು ಬೇರೆ ಬೇರೆ ತರ ಪ್ಲ್ಯೂಮೇಜ್ ಬರ್ಡ್ಸ್, ಸಾಂಗ್ ಬರ್ಡ್ಸ್ ಇವೆಲ್ಲ ಬೇರೆ ಬೇರೆ ಮಾಡ್ಕೊಂಡು ಅದನ್ನ ಫೋಟೋ ತೆಗಿಬೇಕಾದ್ರೆ ಬ್ಯಾಕ್ ಗ್ರೌಂಡ್ ನೋಡ್ಬೇಕು. ನೋಡಿ ಆ ಚಿತ್ರದಲ್ಲಿ ಕೊಕ್ಕರೆಗಳು ಎಷ್ಟು ಚೆನ್ನಾಗಿದೆ, ಕೊಕ್ಕರೆ ಚೆನ್ನಾಗಿ ಕಾಣಿಸ್ತದೆ. ಅವಾಗ ನಾನು ಬಿಳಿ ಕೊಕ್ಕರೆಗಳಿರೋದ್ರಿಂದ ಡಾರ್ಕ್ ಬ್ಯಾಕ್ ಗ್ರೌಂಡ್ ಬರಂಗೆ ನೀರು ಸನ್ ನನ್ನ ಹಿಂದ್ಗಡೆ ಇದೆ. ಯೂಶಲಿ ನಾವು ಪಿಕ್ಟೋರಿಯಲ್ ಫೋಟೋಗ್ರಫಿ ಮಾಡ್ಬೇಕಾದ್ರೆ ಸನ್ನ ಮುಂದ್ಗಡೆ ಇಟ್ಕೊಳ್ತೀವಿ, ಬ್ಯಾಕ್ಲಿಟ್ ಆದ್ರೆ ಅನಿಮಲ್ಸ್ ಚೆನ್ನಾಗಿ ಕಾಣುತ್ತೆ. ಇವಾಗ ಇದರಲ್ಲಿ ರಿಫ್ಲೆಕ್ಷನ್ ಬೇಕು ಅಂತ ನೀರಿನಲ್ಲಿ ಕರಿ ಕಾಣ್ತಾ ಇದೆ, ಅದರಲ್ಲಿ ಮಿರರ್ ಇಮೇಜ್ ರಿಫ್ಲೆಕ್ಷನ್ಸ್ ಇದೆ. ಈ ತರ ಸನ್ನಿವೇಶಗಳನ್ನ ಕಾದು ಅದನ್ನ ಮಾತ್ರ ತೆಗಿಬೇಕು. ಸುಮ್ನೆ ಹೋದ್ರೆ ಬರ್ಡ್ಸ್ ತೆಗೆದ್ರೆ ಏನ್ ಪ್ರಯೋಜನ ಇಲ್ಲ, ಇಟ್ ಮಸ್ಟ್ ಸ್ಟ್ಯಾಂಡ್ ಅಪ್, ಅವಾರ್ಡ್ ಬರೋಂಗ್ರ ಪಿಕ್ಚರ್ ಇರಬೇಕು. ಅದಕ್ಕೆ ವಾಟರ್ ಬರ್ಡ್ಸ್ ಯಾವಾಗ್ಲೂ ನೀರಿನಲ್ಲಿ ಇರೋದ್ರಿಂದ ಅವು ಹಾರೋಗೋ ಸಂದರ್ಭಗಳಿರ್ಬೋದು, ಫ್ಲೈಟ್ ಪಿಕ್ಚರ್ಸು ಸಿಗುತ್ತೆ, ಮತ್ತೆ ನೀರಿನಲ್ಲಿರೋ ಬರ್ಡ್ಸ್ ಸಿಗುತ್ತೆ, ಆಮೇಲೆ ಬ್ರೀಡಿಂಗ್ ಸೀಸನ್ ಗಳೆಲ್ಲ ಅವಕ್ಕೂ ನೆಸ್ಟ್ ಪಿಕ್ಚರ್ಸ್ ಅನ್ನು ಮಾಡಬಹುದು. ನೀವು ನೆಸ್ಟಿಂಗ್ ಬರ್ಡ್ಸ್ ಬಗ್ಗೆ ಹೇಳಕ್ ಶುರು ಮಾಡಿದ್ರೆ, ಈ ಗೂಡು ಕಟ್ಟುವಿಕೆಯ ಛಾಯಾಗ್ರಹಣ ಹೌದು, ಅದು ಹೇಗಿರುತ್ತೆ? ಯಾಕಂದ್ರೆ ನೋಡೋದಕ್ಕೆ ತುಂಬಾ ಆಕರ್ಷಕವಾಗಿರುತ್ತೆ. ಆದ್ರೂ ತುಂಬಾ ಕಷ್ಟ. ಫಸ್ಟ್ ಎಲ್ಲಿ ಗೂಡು ಕಟ್ಟಿದೆ ಅನ್ನೋದು ನಾವು ಹುಡುಕ್ಬೇಕು ಫೋಟೋಗ್ರಾಫರ್ಸ್. ಸುಮ್ನೆ ಹೋದ ತಕ್ಷಣ ನಾವು ಕಾಣೋದಿಲ್ಲ, ಪ್ರಾಣಿಗಳು ಕಾಣೋದಿಲ್ಲ. ಅದೇನು ಸುಮ್ನೆ ಎಲ್ಲಾರು ನೋಡೋ ತರ ಜಾಗದಲ್ಲಿ ಗೂಡು ಕಟ್ಟೋದಿಲ್ಲ. ಅದು ಒಳಗಡೆ ಗಿಡದಲ್ಲಿ, ಒಳಗಡೆ ಬುದ್ಧಿಗಳಲ್ಲಿ, ಪೊದದಲ್ಲಿ, ಮತ್ತೆ ಮುಳ್ಳುಗಳಿರೋ ಕಡೆ, ಎಲ್ಲಿ ಪ್ರಾಣಿಗಳು ಹೋಗಿ ಆ ಮರಿಗಳನ್ನ ತಿನ್ನೋದಿಲ್ಲ, ಮೊಟ್ಟೆಗಳನ್ನ ತಿನ್ನೋದಿಲ್ಲ, ಅಂತ ಕಡೆ ಕಟ್ಟಿರುತ್ತೆ. ಈ ನೆಸ್ಟ್ ನ ಕಂಡುಹಿಡಿಯೋದೇನೆ ಫೋಟೋಗ್ರಾಫರ್ ಕಷ್ಟ. ಹೇಗೆ ನೆಸ್ಟ್ ಕಂಡುಹಿಡಿಬೇಕು? ಇವಾಗ ಒಂದು ಹಕ್ಕಿ
ಬಾಯಿನಲ್ಲಿ ಒಂದು ಹಣ್ಣು ಅಥವಾ ಒಂದು ಹುಳನೋ ಇಟ್ಕೊಂಡಿರುತ್ತೆ, ಅದಾಗದೆ ತಿಂದ್ಬಿಟ್ರೆ ಅಂದ್ರೆ ಮರಿ ಇಲ್ಲ ಅಂತ. ಅದನ್ನ ಎತ್ಕೊಂಡು ಹಾರ ಹೋದ್ರೆ ಓ ಅದನ್ನ ಮರಿಗೆ ತಗೊಂಡು ಹೋಗ್ತಾ ಇದೆ. ನಾವು ಬೈನಾಕ್ಯುಲರ್ಸ್ ನಲ್ಲಿ ಅದನ್ನ ನೋಡ್ತೀನಿ ಯಾವ ಮರಕ್ಕೆ ಹೋಯ್ತು, ಎಲ್ಲಿ ಯಾವ ಬ್ರಾಂಚ್ ಹೋಯ್ತು, ಅಲ್ಲಿಂದ ಎಲ್ಲಿಗೆ ಹೋಯ್ತು. ಅದು ಒಂದು ರೂಟ್ ಇಟ್ಕೊಂಡಿರುತ್ತೆ, ಮೊದಲು ಆ ಮರ ಅದ್ರ ಮೇಲೆ ಬ್ರಾಂಚ್, ಆಮೇಲೆ ಯಾರಿಗೂ ಕಾಣದೇ ಇರೋ ಜಾಗದಲ್ಲಿ ಹೋಗಿ ಅದನ್ನ ನಾವು ನೋಡಬಹುದು. ಸುರಕ್ಷಿತ ಸ್ಥಾನ ನೋಡ್ತಾರೆ. ಸುಮ್ನೆ ತೆಗೆದ್ರೆ ಪೆಡಾಟರ್ಸ್ ಬಂದ್ ತಿಂದಾಗ್ಬಿಡುತ್ತೆ, ಹಾವುಗಳು ಬಂದ್ ತಿಂದ್ಬಿಡುತ್ತೆ, ಹಲ್ಲಿಗಳು ಬಂದ್ ತಿಂದ್ಬಿಡುತ್ತೆ. ಈ ತರ ಇರೋದ್ರಿಂದ ಅದು ಫೈಂಡ್ ಔಟ್ ಮಾಡೋದಕ್ಕೆ ಇವೆಲ್ಲ ಟೆಕ್ನಿಕ್ಸ್ ಯೂಸ್ ಮಾಡ್ತೀವಿ. ಆಮೇಲೆ ನಮ್ಗೆ ಸೀಸನ್ಸ್ ಗೊತ್ತಿರಬೇಕು. ಇದು ನೋಡ್ತಾ ಇದ್ದೀವಿ ನೋಡಿ, ಅಂದ್ರೆ ಅಯೋರಾ ಅಂತ, ಅಯೋರಾ ನೆಸ್ಟ್. ಇದು ನಾನು ಬೆಂಗಳೂರಿನಲ್ಲಿ ಡೈರಿ ಫಾರ್ಮ್ ಹತ್ರ ತೆಗೆದಿದ್ದು, ಒಂದು ಆಲದ ಮರದಲ್ಲಿ ಕಟ್ಟಿತ್ತು. ಅದನ್ನ ನೋಡ್ಬೇಕಾದ್ರೆ ಬೈನಾಕ್ಯುಲರ್ಸ್ ಹಾಕಿ ನೋಡಿ, ಆಮ್ ತಕ್ಷಣ ಹೋಗಿ ತೆಗೆದ್ರೆ ಓಡೋಗ್ಬಿಡುತ್ತೆ. ಅದು ನನಗೆ ಸ್ನೇಹ ಆಗ್ಬೇಕು. ಅಲ್ಲಿ ಹೋಗಿ ಟ್ರೈಪಾಡ್ ಹಾಕ್ಬಿಟ್ಟು ಅದ್ರ ಮೇಲೆ ಕ್ಯಾಮರಾ ಹಾಕಿ ನನ್ನ ಕ್ಯಾಪ್ ತೆಗೆದು ಹಾಕ್ಬಿಟ್ಟು ಇಟ್ಬಿಟ್ಟು ಹೋಗ್ತೀನಿ. ಅದು ಒಂದ್ ಮೂರ್ನಾಲ್ಕು ದಿವಸ ನೋಡುತ್ತೆ ನೋಡುತ್ತೆ ನೋಡುತ್ತೆ, ಓ ಇದು ನನ್ನ ಸ್ನೇಹಿತ, ನನ್ಗೇನು ಮಾಡೋದಿಲ್ಲ, ನನ್ನ ಮರಿಗಳಿಗೆ ಏನು ಮಾಡೋದಿಲ್ಲ ಅಂತ ಫೀಡಿಂಗ್ ಶುರು ಮಾಡುತ್ತೆ. ಫೀಡಿಂಗ್ ಟೈಮ್ ಒಂದು 10 ನಿಮಿಷಕ್ಕೆ ಒಂದ್ಸಲ ಒಂದು ಹುಳ ತಂದು ಮರಿಗಳಿಗೆ ತಿನ್ಸುತ್ತೆ. ಅದನ್ನ ಕಾಯ್ಕೊಂಡಿತ್ತು ಟ್ರೈಪಾಡ್ ಮೇಲೆ, ತುಂಬಾ ಇದ್ದಿದ್ರೆ ಫ್ಲಾಶ್ ಗಳು ಹಾಕೊಂಡು ಯಾರುಗಳು ತೋರಿಸ್ದಂಗೆ ತೆಗಿಬೇಕು. ಇವಾಗ ನಾವು ತೋರಿಸ್ಬಿಟ್ಟ ಎಲ್ಲಾರು ಮಕ್ಕಳು ಹುಡುಗರು ಬಂದು ಮಾರನೇ ದಿವಸ ಮರಿಗಳು ಎತ್ಕೊಂಡು ಹೋಗ್ಬಿಡ್ತಾರೆ. ಎಷ್ಟೋ ತರ ಆಗಿರ ಆಗಿರುತ್ತೆ ಕೆಲವರಿಗೆ. ಅದರಿಂದ ಯಾರಿಗೂ ಗೊತ್ತಿಲ್ಲದೆ ನಾವು ಒಬ್ಬರೇ ಹೋಗಿ ಅದಕ್ಕೆ ಫ್ರೆಂಡ್ ಆಗ್ಬೇಕು. ಅದಾದ್ಮೇಲೆ ಮರಿಗಳು ಫೀಡಿಂಗ್ ಮಾಡೋ ಟೈಮ್ನಲ್ಲಿ ತೆಗಿಬೇಕು, ಬೆಳಗ್ಗೆ ಮತ್ತೆ ಸಾಯಂಕಾಲ. ಮಧ್ಯಾಹ್ನದ ಹೊತ್ತು ಅದು ಬಿಸಿಲಿರೋದ್ರಿಂದ ಬರೋದಿಲ್ಲ. 6 ಗಂಟೆಗೆ 5:30 ಗಂಟೆಗೆ ಹೋಗಿ ಅಲ್ಲಿ ನಿಂತ್ಕೊಂಡು ಆಮೇಲೆ ಆ ನೆಸ್ಟ್ಗಳನ್ನ ಫೈಂಡ್ ಔಟ್ ಮಾಡಿ. ಕೆಲವು ಕಡೆ ಕಮರ್ಷಿಯಲ್ ಫೈಂಡ್ ನೆಸ್ಟ್ ಇದೆ, ಇಂಥವೆಲ್ಲ ಸುಲಭ. ಇದು ರಂಗನ್ ತಿಟ್ಟಿನಲ್ಲಿ ಸ್ಪೂನ್ ಬಿಲ್ ಅಂತ, ರಂಗನ್ ತಿಟ್ಟಿನಲ್ಲಿ ಬೋಟ್ ನಲ್ಲಿ ಹೋಗಿ ತೆಗಿಬಹುದು, ಯಾರ ಬೇಕಾದ್ರೂ ತೆಗಿಬಹುದು. ಇದು ಅಂದ್ರೆ ಚಿಕ್ಕ ಚಿಕ್ಕ ಬರೋಡ್ಗಳು ತೆಗಿಯೋದು ಕಷ್ಟ, ಅದು ನೆಸ್ಟ್ ನ ಕಂಡಿಡಿಯೋದೇ ಕಷ್ಟ. ನಾನು ಇವಾಗ ಹೇಳದ್ನಲ್ಲ ಅದೆಲ್ಲ ಉಪಯೋಗಿಸ್ಬೇಕು. ಇನ್ನು ಈ ಪಕ್ಷಿಗಳು ಹಾರಾಟ ಮಾಡೋ ಅಂತಹ ಚಿತ್ರೀಕರಣ ನಿಜವಾಗಿಯೂ ಒಂದ್ ರೀತಿಯ ನಯನ ಮನೋಹರ ಅಂದ್ರೆ ತಪ್ಪಾಗೋದೇ ಇಲ್ಲ. ಯಾಕಂದ್ರೆ ಎಷ್ಟು ನೋಡ್ತಾ ಇದ್ರೆ ನಾವು ಹಾಗೆ ನೋಡ್ತಾ ಇದ್ರೆ ಎಷ್ಟೊಂದು ಚೆನ್ನಾಗಿರುತ್ತೆ. ಅದನ್ನ ನೀವು ಸೆರೆ ಹಿಡಿದಾಗ ಅದನ್ನ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇದು ತುಂಬಾ ಕಷ್ಟ ಅಲ್ವಾ? ಕಷ್ಟ ಅಂದ್ರೆ ಅದಕ್ಕೆ ಸರಿಯಾದ ಎಕ್ವಿಪ್ಮೆಂಟ್ ಇರಬೇಕು, ದೊಡ್ಡ ದೊಡ್ಡ ಲೆನ್ಸ್ಗಳು ಇರಬೇಕು, ಫಾಸ್ಟ್ ಕ್ಯಾಮರಾಸ್ ಇರಬೇಕು, ಆಮೇಲೆ ಫಾಲೋ ಫೋಕಸಿಂಗ್ ಅಂತ ಇರುತ್ತೆ, ಅದು ಎಲ್ಲೆಲ್ಲಿ ಹೋಗುತ್ತೋ ಅಲ್ಲಿ ಫೋಕಸ್ ಮಾಡ್ತಾ ಇರಬೇಕು. ಇವಾಗ ಡಿಜಿಟಲ್ ಕ್ಯಾಮರಾಗಳು ಬಂದ್ಮೇಲೆ ಮೊದಲಿಗಿಂತ ಸ್ವಲ್ಪ ಸುಲಭ ಆಗಿದೆ, ಆಟೋ ಫೋಕಸ್ ಬಂದಿದೆ, ಕಂಟಿನ್ಯೂಸ್ ಫಿಲ್ಮ್ ಚೇಂಜ್ ಮಾಡಬೇಕು. ಹಿಂದೆ ನಾವು ಕೈನಲ್ಲೇ ಫೋಕಸ್ ಮಾಡ್ಕೊಂಡು ಮತ್ತೆ ಫಿಲ್ಮ್ನ ಅಡ್ವಾನ್ಸ್ ಮಾಡ್ಕೊಂಡು ತೆಗಿಯೋ ಅಷ್ಟೊತ್ತಿಗೆ ಅಕ್ಕಿ ಎಲ್ಲಿರುತ್ತೆ, ಆರು ಹೋಗ್ಬಿಡುತ್ತೆ. ಒಂದು 500th of a second 1000th of a second ಇದು ನೋಡಿ ಜೂಮ್ ಮಾಡಿದ್ದೀನಿ, ಅದರಲ್ಲಿ ಪ್ಯಾನಿಂಗ್ ಅಂತೀವಿ. ಹಕ್ಕಿ ಹಾರ್ತಾ ಇದ್ರೆ ಹಿಂದ್ಗಡೆ ಇರೋ ಬ್ಯಾಕ್ ಗ್ರೌಂಡ್ ಎಲ್ಲಾನು ಶೇಕ್ ಆಗಿದೆ, ಹಕ್ಕಿ ಶೇಕ್ ಆಗಿಲ್ಲ, ಬಟ್ ವಿ ಕಾಲ್ ಇಟ್ ಪ್ಯಾನಿಂಗ್. ಇದು ಚಾಲೆಂಜಿಂಗ್. ಇದು ಹಕ್ಕಿ ಹಾರ್ತಾ ಇರೋದನ್ನು ತೆಗಿಯೋದಲ್ದಲ್ಲ ಅದನ್ನ ಪ್ಯಾನ್ ಬೇರೆ ಮಾಡಬೇಕು, ಲೆನ್ಸ್ ನ ಪ್ಯಾನ್ ಮಾಡಿ ತೆಗಿಯೋದು. ದಿಸ್ ಐ ಗಾಟ್ ಲಾಟ್ ಆಫ್ ಅವಾರ್ಡ್ಸ್ ಫಾರ್ ದಿಸ್ ಬ್ಲಾಕ್ ಅಂಡ್ ವೈಟ್ ಪಿಕ್ಚರ್, ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ಫ್ಲೈಟ್ ತೆಗಿಯೋದಕ್ಕೆ ಕೆಲವು ಜಾಗಗಳಿರುತ್ತೆ. ಈ ಚಿತ್ರ ಅಲಹಾಬಾದ್ ನಲ್ಲಿ ಸಂಗಮ, ಅಲ್ಲಿ ಅಕ್ಕಿ ಹಾಕ್ತಾರೆ, ಇದು ಶ್ರಾದ್ದ ಎಲ್ಲ ಮಾಡಿದ್ಮೇಲೆ ಅದು ತಿನ್ನೋದಕ್ಕೆ ಹಿಮಾಲಯದಿಂದ ಬರ್ತಿದ್ದು. ಇದು ಗಲ್ ಅಂತ ಸಾವಿರಾರು ಬರುತ್ತೆ, ನಾವು ಸ್ವಲ್ಪ ಏನಾದ್ರೂ ಚುರುಮುರಿ ಗಿರುಮುರಿ ಅಂತ ಹಾಕಿದ್ರೆ ಬರುತ್ತೆ. ಈ ತರ ಫ್ಲೈಟ್ ಪಿಕ್ಚರ್ಸ್ ನೆಲ್ಲ ತೆಗಿಬಹುದು ಅಲ್ಲಿ. ರೀಸೆಂಟ್ ಆಗಿ ಮೊನ್ನೆ ಹೋಗಿದ್ದಾಗ ಲಾಹೋರ್ಗೆ ಲಕ್ನೋ ಹೋಗಿದ್ದಾಗ ತೆಗೆದಿದ್ದ ಪಿಕ್ಚರ್ ಇದು. ಫ್ಲೈಟ್ ಪಿಕ್ಚರ್ ನಲ್ಲಿ ಫಾಲೋ ಫೋಕಸ್ ಮತ್ತೆ ಬ್ಯಾಕ್ ಗ್ರೌಂಡ್ ಸೆಲೆಕ್ಷನ್. ಇವಾಗ ನೋಡಿ ಪ್ಲೇನ್ ಬ್ಯಾಕ್ ಗ್ರೌಂಡ್ ಇದ್ರೆ ಹಕ್ಕಿ ಚೆನ್ನಾಗಿ ಕಾಣುತ್ತೆ, ಅದೇ ಬುಷ್ ಇದ್ರೆ ಅದ್ರಲ್ಲಿ ಮರ್ಜ್ ಆಗ್ಬಿಡುತ್ತೆ. ಅವೆಲ್ಲ ನೋಡ್ಕೊಂಡು ಸುಮ್ಮನೆ ತೆಗಿತೀವಿ, ಅದರಲ್ಲಿ ಕೆಲವು ಮಾತ್ರ ಪ್ರಿಂಟ್ ಮಾಡ್ತೀವಿ, ಎಲ್ಲಾನು ಪ್ರಿಂಟ್ ಮಾಡಕ್ ಆಗೋದಿಲ್ಲ. ಎಷ್ಟೋ ವೇಸ್ಟೇಜಸ್ ಇರುತ್ತೆ. ಹಿಂದೆ ಫಿಲ್ಮ್ ನಲ್ಲಿ ಇದ್ದಾಗ ಇಮಿಡಿಯೇಟ್ ಆಗಿ ನಾವು ನೋಡೋಕ್ ಆಗ್ತಾ ಇರಲಿಲ್ಲ, ಇವಾಗ ಡಿಜಿಟಲ್ ಕ್ಯಾಮರಾದಲ್ಲಿ ಇಮಿಡಿಯೇಟ್ ಆಗಿ ಹಿಂದ್ಗಡೆ ತೆಗೆದು ಮಾನಿಟರ್ ನಲ್ಲಿ ನೋಡಿ ಅವಾಗಲೇ ಇರೇಸ್ ಮಾಡ್ಬಿಟ್ಟಿದ್ದೇವೆ ಮತ್ತೆ ಶೂಟ್ ಮಾಡಬಹುದು. ಒಂದ್ ಸೆಕೆಂಡ್ಗೆ 6 ಫ್ರೇಮ್ಸ್ ಹೋಗುವಷ್ಟು ಕ್ಯಾಮರಾ ಬಂದಿದೆ. ಹೈ ಪಿಕ್ಸೆಲ್ಸ್, ಇವಾಗ 24 ಪಿಕ್ಸೆಲ್ ಬಂದಿದೆ, ನನ್ನ ಹತ್ರ ಇರೋದು 8 ಪಿಕ್ಸೆಲ್ ಕ್ಯಾಮರಾ. ಇವೆಲ್ಲ ಫ್ಲೈಟ್ ಬರ್ಡ್ಸ್ ನ ಇಂಟ್ರೆಸ್ಟಿಂಗ್ ಆಗಿ ಒಂದ್ ಕಡೆ ನಿಂತ್ಕೊಂಡು ತೆಗಿಬೇಕು. ಇವೆಲ್ಲ ಕುಕ್ರೆ ಬೆಳೆದು ಸುಲಭವಾಗಿ, ಇವಾಗ ಸೀಸನ್ ಡಿಸೆಂಬರ್ ಜನವರಿ ಫೆಬ್ರವರಿನಲ್ಲಿ ಕುಕ್ರೆ ಬೆಳೆವರಿಗೆ ಈ ಪೇಂಟೆಡ್ ಸ್ಟಾರ್ಕ್ಸ್ ಅಂತ ಬರುತ್ತೆ, ಅಲ್ಲೇ ಗೂಡು ಕಟ್ಟುತ್ತೆ ಹಳ್ಳಿನಲ್ಲಿ, ಸುಮಾರು ವರ್ಷಗಳಿಂದ ಕಟ್ತಾ ಇದೆ. ಇವಾಗ ಫೋಟೋಗ್ರಾಫರ್ ನಾವು ಕಂಡುಹಿಡಿಯೋದ್ರಿಂದ ಇದು ಕೀನಿಯಾದಲ್ಲಿ ಲೇಕ್ ನಕ್ರು ಅಂತ, ಲೇಕ್ ನಕ್ರು ನಲ್ಲಿ ಈ ಇದು ಫ್ಲೇಮಿಂಗೋಸ್ ಮಿಲಿಯನ್ಸ್ ಆಫ್ ದೆಮ್
ನೀರಿನ ಸುತ್ತಲೂ ಅದರಲ್ಲಿ ಶ್ರಿಮ್ಸ್ ಅಂತ ಇರುತ್ತೆ, ಅದೇ ಅದಕ್ಕೇನಂತಾರೆ ಮೀನುಗಳು, ಅದು ತಿಂದ್ರೆ ಅದಕ್ಕೆ ಬಣ್ಣ ಬರೋದು. ಇದನ್ನು ಒಂದು ಸೀಗಲ್ ಅಂತೀವಿ, ಇದನ್ನ ಬ್ರೌನ್ ಹೆಡೆಡ್ ಗಲ್ ಅಂತೀವಿ. ಇದು ಹಿಮಾಲಯದಲ್ಲಿ ಬ್ರೀಡಿಂಗ್ ಆಗಿ ಫೀಡಿಂಗ್ಗೆ ಸಮುದ್ರಗಳಿಗೆ ಮತ್ತೆ ರಿವರ್ಗಳಿಗೆ ಮೀನು ತಿಳಿಯೋದಕ್ಕೆ ಬರ್ತಾ ಇರುತ್ತೆ. ಇನ್ನು ಇದು ನೀವು ಕಾಡಿಗೆ ಹೋಗಿ ತೆಗೆಯುವಂತಹ ಚಿತ್ರಗಳು, ಆಯಾ ಜಾಗಕ್ಕೆ ಹೋಗುವಂತದ್ದು. ಇನ್ನು ಪ್ರಾಣಿ ಸಂಗ್ರಹಾಲಯಗಳಲ್ಲಿ ನಾವು ಒಟ್ಟಿಗೆ ಎಷ್ಟೊಂದು ಪ್ರಾಣಿಗಳನ್ನ ನೋಡ್ತೇವೆ, ಈ ಪ್ರಾಣಿ ಸಂಗ್ರಹಾಲಯಗಳಲ್ಲಿ ಚಿತ್ರೀಕರಣವನ್ನ ಹೇಗೆ ಮಾಡ್ತೇವೆ? ಇದು ಬಿಗಿನರ್ಸ್ಗೆ. ಇವಾಗ ನೋಡಿ, ಇದು ವೈಟ್ ಟೈಗರ್ ಇದೆಯಲ್ಲ, ಕಾಡ್ನಲ್ಲಿ ವೈಟ್ ಟೈಗರ್ ಎಲ್ಲೂ ಇಲ್ಲ, ಝೂನಲ್ಲೇ ಇರೋದು. ಇದು ಆಲ್ಬಿನೋ ಅಂತಾರೆ ಅದಕ್ಕೆ, ಮತ್ತೆ ವೈಟ್ ಟೈಗರ್ ಇವೆಲ್ಲ ಝೂನಲ್ಲೇ ಸಿಗೋದು. ಮೊದಲು ನಾವು ಚಿತ್ರಗಳ ಮಾಡೋದ್ ಕಲಿಯೋದಕ್ಕೆ ಫಸ್ಟ್ ಝೂಗಳಿಗೆ ಹೋಗಿ ಅಲ್ಲಿ ಪ್ರಾಣಿಗಳನ್ನ ಹೇಗೆ ತೆಗಿಬೇಕು, ಮತ್ತೆ ಮ್ಯಾನ್ ಮೇಡ್ ಸ್ಟ್ರಕ್ಚರ್ಸ್ ಬರದಂಗೆ ಕಾಡ್ನ ತರ ತೋರಿಸ್ಬೇಕು ಅಂತ. ಇಂಥ ಕ್ಲೋಸ್ಅಪ್ ತೆಗಿಬೇಕಾದ್ರೆ ಕಾಡ್ನಲ್ಲಿ ಆಗೋದಿಲ್ಲ. ಅವಾಗ ಯಾವ್ದೋ ಒಂದು ಸಿಂಹ ಹುಲಿ ಆ ಅಂತ ಆಕಳಿಸ್ತಾ ಇದ್ದಾಗ ದೊಡ್ಡ ಝೂಮ್ ತಗೊಂಡು ಹೋಗಿದ್ದೇನೆ, 300 zoom, 500 zoom ತಗೊಂಡು ಲೆನ್ಸ್ ಟೆಲಿಫೋಟೋ, ಇಂಥ ಕ್ಲೋಸ್ಅಪ್ ಪಿಕ್ಚರ್ಸ್ ಎಲ್ಲ ಝೂನಲ್ಲಿ ತೆಗಿಬಹುದು, ಕಾಡ್ನಲ್ಲ. ಆಮೇಲೆ ಝೂನಲ್ಲಿ ತೆಗೆದಿದ್ದ ಪಿಕ್ಚರ್ಸ್ಗೂ ಮತ್ತೆ ಕಾಡ್ನಲ್ಲಿ ತೆಗೆದಿದ್ದ ಪಿಕ್ಚರ್ಸ್ಗೂ ಕಷ್ಟ ಅಂತ ಅನಿಸುತ್ತೆ ಕಂಡಿಡಿಯೋದು. ಆದ್ರೆ ನಾನು ಅಂದ್ರೆ ವೆಜಿಟೇಷನ್ ಸುತ್ತಲೂ ಇರೋದು ನೋಡಿ ನೋಡ್ತೀನಿ. ಕಾಡ್ನಲ್ಲಿರೋ ವೆಜಿಟೇಷನ್ ಹುಲ್ಲೇ ಬೇರೆ. ಇವಾಗ ನೋಡಿ, ಈ ಝೂನಲ್ಲಿ ಇದರಲ್ಲ ಕಲ್ಟಿವೇಟೆಡ್ ಪ್ಲಾಂಟ್ಸ್ ಅಂದ್ರೆ ಝೂನಲ್ಲಿ ಹಾಕಿರೋ ಗಿಡಗಳು, ಇದನ್ನ ನೋಡಿ ಹೇಳ್ಬಿಡ್ಬೋದು ನಾವು, ಇದು ಝೂ ಪಿಕ್ಚರ್, ರಿಯಲ್ ಫಾರೆಸ್ಟ್ ಇಂದ ಅಲ್ಲ ಇದು ಟೈಗರು. ಅಂದ್ರೆ ಈಗ ನಿಮ್ಗೆ ಅದ್ರ ಮರಮಾನೆ ಗಿಡದಿಂದನೂ ಕಂಡಿಡಿದ್ ಬಿಡ್ತಾರೆ ನೋಡಿ. ಆ ಒಂದು ಕ್ಷೇತ್ರದಲ್ಲಿ ಅರ್ತ್ಕೊಳ್ತಾ ಇದ್ರೆ ಅದರ ಬ್ಯಾಕ್ ಗ್ರೌಂಡ್ ಇಂದನೂ ಇದಾಗುತ್ತೆ. ಆಕ್ಷನ್ ಪಿಕ್ಚರ್ ಇದು ಝೂನಲ್ಲಿ ತೆಗೆದಿರೋದು ಅಲ್ಲ, ಕಾಡ್ನಲ್ಲೂ ಸಿಗುತ್ತೆ. ಆದ್ರೆ ಇದು ಮೈಸೂರು ಝೂನಲ್ಲಿ ಮರ ಹತ್ತಿ ಕೆರೆಯೋದು ಅದಕ್ಕೊಂದು ಅಭ್ಯಾಸ ಹುಲಿಗಳಿಗೆ. ಅದು ಇದು ಜನಗಳು ಉಗುರನ್ನ ಶಾರ್ಪ್ ಮಾಡ್ಕೊಳಕ್ ಮಾಡುತ್ತೆ ಅಂತಾರೆ. ಅಲ್ಲ, ಅದು ಅದು ಮಾರ್ಕಿಂಗ್ ಏರಿಯಾ, ಅದು ತಾನು ಬಂದಿದ್ದು ಜಾಗ ಬೇರೆಯವ್ರಿಗೆ ತಿಳಿಲಿ ಅಂದ್ಬಿಟ್ಟಿದ್ದಾನೆ, ಅದು ಮುಂದೆ ಬರುತ್ತೆ ತೋರಿಸಿ. ಇದು ಈ ಪ್ರಾಣಿಗಳ ಹಾದಿಯನ್ನ ಗುರುತಿಸೋದಿದೆಯಲ್ಲ, ಹೌದು, ಇದನ್ನು ಯಾವ ತರ ನೀವು ಗುರುತಿಸ್ತಾ ಹೋಗ್ತೀರಿ? ನೋಡಿ, ನಾವು ಕಾಡಿಗೆ ಹೋದ್ರೆ ದಿನಾನು ಹುಲಿ ಸಿಗುತ್ತೆ ಅಂತಿಲ್ಲ, ಎಷ್ಟೋ ಸಲ ಹೋಗಿ ಏನು ಇಲ್ದಲೆ ಒಂದು ಹೂವು ಚಿಟ್ಟೆನೋ ತಕೊಂಡ್ಬರ್ದಿದ್ದೀನಿ. ಅಂದ್ರೆ ಎಷ್ಟು ತಾಳ್ಮೆ ಇರಬೇಕು? ಸುಮಾರು ಸಲ ಹೋಗ್ಬೇಕು. ನಾನಿರೋ ಪಿಕ್ಚರ್ಗಳು ಸುಮಾರು 30-25 ವರ್ಷದಿಂದ ತೆಗೆದಿದ್ದೀನಿ. ಕಾಡಿನಲ್ಲಿ ನಮಗೆ ಹುಲಿ ಕಾಣದೇ ಇದ್ರು ಹುಲಿ ನಮ್ಮನ್ನು ನೋಡಿರುತ್ತೆ. ಇಫ್ ಯು ಆರ್ ನಾಟ್ ಸೀನ್ ದ ಟೈಗರ್, ಟೈಗರ್ ಆ ಸೀನ್ ಯು ಅಂತ ಖಾನಾದಲ್ಲಿ ಒಂದು ಬೋರ್ಡ್ ಹಾಕಿದ್ದಾರೆ. ಎವಿಡೆನ್ಸಸ್ ಅದರ ಪಗ್ ಮಾರ್ಕ್ಸ್, ಅದ್ರ ಪಂಜಾ ಮಾರ್ಕ್ಗಳು, ಇದಿದ್ರೆ ಹುಲಿ ಇದೆ ಅಂತ ಖಾತ್ರಿ. ಆಮೇಲೆ ಮರದಲ್ಲಿ ಅವಾಗ್ಲೇ ಹೇಳಿದ್ನಲ್ಲ, ಸ್ಕ್ರಾಚ್ ಮಾರ್ಕ್ಸ್, ಇದು ತನ್ನ ಟೆರಿಟರಿ ಮಾರ್ಕ್ ಮಾಡೋದಕ್ಕೆ ಆ ಮರದ ಮೇಲೆ ಒಂದು ವಾಸನೆ ತರಹ ಮೂತ್ರವನ್ನು ಮಾಡುತ್ತೆ. ಬೇರೆ ಹುಲಿಗಳು ಬಂದು ವಾಸನೆ ನೋಡಿ ನೋಡಿ, ಇದು ಕರಡಿ ಮಾಡಿರೋದು. ಮೊದಲು ನೋಡಿದ್ದು ಹುಲಿ, ಹುಲಿ ಮಾರ್ಕಿಂಗ್ಸ್, ಇದು ಕರಡಿಗಳ ಮಾರ್ಕಿಂಗ್. ಅವಾಗ ನಮ್ಮ ಟೆರಿಟರಿನ ಮಾರ್ಕ್ ಮಾಡ್ಬೇಕಾದ್ರೆ ನಾವು ನೇಮ್ ಪ್ಲೇಟ್, ವಿಸಿಟಿಂಗ್ ಕಾರ್ಡ್ ಇದ್ದಂಗೆ, ಕಾಲ್ಡ್ ವಿಸಿಟಿಂಗ್ ಕಾರ್ಡ್ಸ್, ಇಲ್ಲಿ ವಿಸಿಟ್ ಮಾಡಿದಾನೆ ನಾನು ಅಂತ ಲಜ್ಜೆ ಹಾಕೋಗಿರುತ್ತೆ. ಬೇರೆ ಬಂದು ನೋಡಿ ವಾಸನೆ ನೋಡ್ಬಿಟ್ಟು, ಓ ಇದು ನನ್ನ ಜಾಗ ಅಲ್ಲ, ಬೇರೆ ಹುಲಿ ಇದೆ ಇಲ್ಲಿ ಅಂದ್ಬಿಟ್ಟಿದ್ದೇನೆ. ಸ್ಕ್ಯಾಟ್ ಅಂತ ಅದರ ಹೆಸರು. ಸ್ಕ್ಯಾಟ್ ಹುಲಿ ಬೇರೆ ಬೆಕ್ಕುಗಳೆಲ್ಲಾನು ತೋಡ್ಬಿಟ್ಟಿದ್ದಾನೆ, ಮುಚ್ಚಾಕತ್ತೆ ಉಚ್ಚೆ ಇಲ್ಲಿ ಅಥವಾ ಇದು ಮಲಮೂತ್ರ ಮಾಡಿದ್ರೆ. ಹುಲಿಗಳಿಗೆ ಆ ತರ ಇಲ್ಲ, ಹುಲಿ ಬಿಟ್ಟು ಹೋಗ್ಬಿಡುತ್ತೆ. ಅದನ್ನ ತಿಂದಿರೋದು ನೋಡಿ, ಇದು ಮೊಲ ತಿಂದಿದ್ಯಾ, ಜಿಂಕೆ ತಿಂದಿದ್ಯಾ, ಅದರಲ್ಲಿರೋ ಕೂದಲುಗಳನ್ನು ನೋಡಿ ಹೇಳ್ತೀವಿ. ಸ್ಕ್ರಾಚ್ ಮಾರ್ಕ್ಸು, ಪಗ್ ಮಾರ್ಕ್ಸ್, ಪಗ್ ಮಾರ್ಕ್ಸ್ ನಲ್ಲಿ ಗಂಡು ಹುಲಿನೋ ಹೆಣ್ಣು ಹುಲಿನೋ ಹೇಳ್ಬೋದು, ಅದು ಗೊತ್ತಾಗುತ್ತೆ. ಗಂಡು ಸ್ಕ್ವೈರ್ ಆಗಿರುತ್ತೆ, ಹೆಣ್ಣಿಗೆ ಟ್ರಯಾಂಗಲ್ ಹಂಗಿರುತ್ತೆ. ಅದ್ರ ಪಕ್ಕದಲ್ಲಿ ಮರಿಗಳಿದ್ರೆ, ಚಿಕ್ಕ ಚಿಕ್ಕ ಮರಿಗಳು ಇದ್ರೆ, ಓ ಇದಕ್ಕೆ ಎಷ್ಟು ಮರಿ ಇದೆ ಅಂತ ಹುಡುಕ್ಬೋದು. ಹುಲಿ ನೋಡದೆ ಹೋದ್ರು ದಿ ಆ ಏರಿಯಾದಲ್ಲಿ ಹುಲಿ ಇದೆ ಅನ್ನೋದು ಖಾತ್ರಿ ಆಗೋದಕ್ಕೆ ಇವೆಲ್ಲ ಎವಿಡೆನ್ಸ್ಗಳು. ಇನ್ನು ಈ ಮಧ್ಯಪ್ರದೇಶ ಮತ್ತು ರಾಜಸ್ಥಾನಗಳಲ್ಲಿ ಈ ಹುಲಿಗಳನ್ನ ತೋರಿಸೋದಕ್ಕೆ ನಿನ್ನೆ ಅರಣ್ಯ ಇಲಾಖೆ ವ್ಯವಸ್ಥೆ ಮಾಡಿದೆಯಂತಲ್ಲ, ಅದು ಹೇಗಿದೆ? ಈ ಟೈಗರ್ ಶೋಸ್ಗಳು ಯಾವ ತರ ಇರುತ್ತೆ? ಟೈಗರ್ ಶೋಸ್ ಅದರಿಂದಲೇ ನಾನು ಅಷ್ಟು ಹತ್ರ ಹೋಗಿ ತೆಗೀಗಾಗಿರೋದು. ಓಹೋ. ಬೆಳಿಗ್ಗೆನೆ ನಾವು 5:30-6 ಗಂಟೆಗೆ ಹೋಗಿ ಕ್ಯೂನಲ್ಲಿ ನಿಂತ್ಕೋಬೇಕು ವೆಹಿಕಲ್ ತಗೊಂಡು. ಅವಾಗ ಇನ್ಫಾರ್ಮೇಶನ್ ಬರುತ್ತೆ ವಾಕಿ ಟಾಕಿನಲ್ಲಿ ಅವ್ರಿಗೆ, ಇಂಥ ಕಡೆ ಹುಲಿ ನೆನ್ನೆ ರಾತ್ರಿ ಕಿಲ್ ಮಾಡಿದೆ, ಅದನ್ನು ತಿಂತಾ ಇದೆ ಅಂತ. ಅವಾಗ ತಕ್ಷಣ ನಮಗೆ ಆ ಜೀಪ್ಗಳಲ್ಲಿ ದುಡ್ಡು ಕೊಟ್ಟವ್ರಿಗೆ ಅಲ್ಲಿ ಕರ್ಕೊಂಡು ಹೋಗ್ತಾರೆ. ಆಮೇಲೆ ಅಲ್ಲಿಂದ ಕುರ್ಗಿ ಆನೆಗಳಿರುತ್ತೆ, ಇದು ಸಾಕಿರೋ ಆನೆಗಳು. ಮಧ್ಯಪ್ರದೇಶದಲ್ಲಿ ಆನೆ ಇಲ್ಲ, ದೇರ್ ಇಸ್ ನೋ ವೈಲ್ಡ್ ಎಲಿಫೆಂಟ್ಸ್ ಇನ್ ಮಧ್ಯಪ್ರದೇಶ. ಈ ಫಾರೆಸ್ಟ್ ಎಲಿಫೆಂಟ್ಸ್ ಮೇಲೆ ಒಬ್ಬೊಬ್ಬ ಎಲಿಫೆಂಟ್ ಮೇಲೆ 4-4 ಜನ ಕರ್ಕೊಂಡು 10-10 ನಿಮಿಷ ಆ ತಿಂತ ಇರೋ ಜಾಗಕ್ಕೆ ಕರ್ಕೊಂಡು ಹೋಗ್ತಾರೆ. ಇವಾಗ ಇದು ನೋಡಿ, ಬಿ2 ಅಂತ ಚಾಲೆಂಜರ್ ಮಗ, ಚಾಲೆಂಜರ್ ಅನ್ನೋ ಹುಲಿ 4 ಮರಿ ಹಾಕಿತ್ತು, 3 B1, B2, B3 ಅಂತ. ದಿಸ್ B2 ಕಿಲ್ಡ್ ದಟ್ ಚಾಲೆಂಜರ್, ಅವ್ರ ಅಪ್ಪನೇ ಸಾಯಿಸ್ತು ಟೆರಿಟರಿಗೆ. ಹಿ ವಾಂಟೆಡ್ ಹಿಸ್ ಫಾದರ್ಸ್ ಟೆರಿಟರಿ, ವೆನ್ ಹಿ ಬಿಕೇಮ್ ಓಲ್ಡ್ B2 ಕಿಲ್ಡ್ ಹಿಸ್ ಫಾದರ್.
ಅಂಡ್ ಆಕ್ಯುಪೈಡ್ ಹಿಸ್ ಟೆರಿಟರಿ. ಅಂದ್ರೆ ಇವೆಲ್ಲ ಇತಿಹಾಸಗಳನ್ನೆಲ್ಲ ನೋಡಿದ್ರೆ ಎಲ್ಲಾ ತರದ ಮನುಷ್ಯರಲ್ಲಾಗುವಂತ ಚರಿತ್ರೆಗಳು ಇಲ್ಲಿ ನಡೆಯುತ್ತೆ. ಆಸ್ತಿಗೋಸ್ಕರ ಅವನು ಹೊಡೆದಾಡ್ತವೆ, ಆಹಾರಕ್ಕೋಸ್ಕರ. ಒಂದು ಹುಲಿ ಹೊಡೆದಾಕಿದ್ದ ಆಹಾರ ಇನ್ನೊಂದು ಹುಲಿ ಬಂದು ಕದ್ಕೊಂಡು ಹೋಗುತ್ತೆ. ಅದಕ್ಕೆ ಅದು ಯಾವಾಗಲೂ ಕಾಯ್ಕೊಂಡಿದ್ದು ಅದನ್ನು ಮುಚ್ಚಿ ಎಲೆಗಳು ಕಲ್ಲುಗಳೆಲ್ಲ ಹಾಕಿ ಮುಚ್ಚಿ ತಿನ್ನುತ್ತೆ. ನೋಡಿ ಇಲ್ಲಿ ಈ ಚಿತ್ರದಲ್ಲಿ ಒಂದು ಹರಿಬೆ ವರಸ್ನ ಹೊಡೆದಾಕಿದೆ, ಅಂದ್ರೆ ಒಂದು ತುಂಬ ಚಿಕ್ಕ ಮರೀನ. ನಾನು ಎಲಿಫೆಂಟ್ ಮೇಲೆ ಹೋದಾಗ ಅದಕ್ಕೆ ಇಷ್ಟ ಆಗ್ಲಿಲ್ಲ. ಅದ್ರ ಮಕ ನೋಡಿ ಕಿವಿಗಳ ಹಿಂದೆ ಮಾಡ್ಕೊಂಡು ಅಂತ ಇದೆ. ಹತ್ರ ಇನ್ನು ಹತ್ರ ಬರಬೇಡ, ಇಲ್ಲದ್ರೆ ನಾನು ನಿನ್ ಮೇಲೆ ನೆಗಿತೀನಿ ಅಂತ. ಅಂದ್ರೆ ಈ ಟೈಗರ್ ಶೋಸ್ ಈ ಎಲ್ಲ ಒಂದು ಛಾಯಾಚಿತ್ರ ತೆಗಿತಿರಲ್ಲ, ಇಲ್ಲಿ ಈ ಫಿಲಂಗಳ ಮಹತ್ವ ತುಂಬಾ ಇದೆ ಅಂತ. ಇವಾಗ ಡಿಜಿಟಲ್ ಬಂದ್ಮೇಲೆ ನಾವೆಲ್ಲ ಕಂಟ್ರೋಲ್ ಮಾಡಬಹುದು. ಹಿಂದೆ ನಾವು ಟ್ರಾನ್ಸ್ಪರೆನ್ಸಿಸು ಡಿಜಿಟಲ್ ತೆಗಿತಾ ಇರ್ಬೇಕಾದ್ರೆ ಒಂದೊಂದು ಕಂಪನಿದ್ರಲ್ಲಿ ಒಂದೊಂದ್ ತರ ಕಲರ್ ಬರುತ್ತೆ. ಇವಾಗ ವಾರ್ಮ್ ಕಲರ್ಸ್ ಅಂದ್ರೆ ಕೆಂಪು ಜಾಸ್ತಿ ಇರುತ್ತೆ, ಇದ್ರಲ್ಲಿ ನೋಡಿ ಗ್ರೀನ್ ಕಲರ್ ಜಾಸ್ತಿ ಇದೆ. ಕಂಪನಿ ಹೆಸರು ಹೇಳ್ಬೋದಾ ಹೇಳಿ? ಓಕೆ, ಸರಿ ಸರಿ. ಅಂದ್ರೆ ಬೇರೆ ಬೇರೆ ಕಂಪನಿಗಳದ್ದು ಬೇರೆ ಬೇರೆ ರೀತಿ ಇರುತ್ತೆ, ಬಣ್ಣಗಳಿರುತ್ತೆ. ಕೆಲವುಗಳಲ್ಲಿ ಗ್ರೀನ್ ಪ್ರಾಮಿನೆನ್ಸ್ ಇರುತ್ತೆ, ಅಲ್ಲಿ ಕಾಡು ತೋರಿಸಬೇಕಾದ್ರೆ, ಹುಲ್ ತೋರಿಸಬೇಕಾದ್ರೆ. ಈ ಚಿತ್ರದಲ್ಲಿ ನೋಡಿ ಅಸ್ಸಾಂನಲ್ಲಿ ತೆಗೆದಿದ್ದು ಕಾಸಿರಂಗ, ಅಲ್ಲೇನೆ ಈ ಗೆಂಡಾ ಮುರುಗ ಇರೋದು. ಅದಕ್ಕೆ ಗ್ರೀನ್ ತೋರಿಸಬೇಕು ಅಂದ್ರೆ ಬೇರೆ ಫಿಲ್ಮ್ ಯೂಸ್ ಮಾಡಬೇಕು. ಇವಾಗ ರೆಡ್ ಕಲರ್ ತೋರಿಸಬೇಕಾದ್ರೆ ಬೇರೆ ಕಂಪನಿ ಫಿಲ್ಮ್ ಯೂಸ್ ಮಾಡಬೇಕು. ಅದನ್ನೆಲ್ಲ ಎಕ್ಸ್ಪೀರಿಯನ್ಸ್ ಮೇಲೆ ಬರುತ್ತೆ. ಹಿಂದಿನ ಕಾಲದಲ್ಲಿ ನಾವು ಸ್ಲೈಡ್ಸ್ ಮಾಡ್ತಾ ಇರ್ಬೇಕಾದ್ರೆ ಇವೆಲ್ಲ ಬೇಕಿತ್ತು. ನೋಡಿ ಇದರಲ್ಲಿ ರೆಡ್ ಪ್ರಾಮಿನೆನ್ಸ್, ಇದು ಒಂದು ಕಂಪನಿದು. ಇವಾಗ ಡಿಜಿಟಲ್ ಬಂದ್ಮೇಲೆ ನಾವು ಕ್ಯಾಮರಾದಲ್ಲೇನೆ ಎಲ್ಲ ಮಾಡ್ಕೋಬಹುದು, ಮತ್ತೆ ಕಂಪ್ಯೂಟರ್ನಲ್ಲಿ ಚೇಂಜ್ ಮಾಡಬಹುದು. ಆರ್ ಬಿ ಜಿ ರೆಡ್ ಗ್ರೀನ್ ಬ್ಲೂ ಎಲ್ಲ ಚೇಂಜ್ ಮಾಡಬಹುದು. ಇನ್ನು ಫೋಟೋಗ್ರಫಿಗೇನೆ ಅನೇಕ ಸೊಸೈಟಿಗಳು ಇಡೀ ವಿಶ್ವದಾದ್ಯಂತ ಇದೆ. ಆದ್ರೆ ತಾವು ಅದರಲ್ಲಿ ಬಹುತೇಕ ಇಂತಹ ಸೊಸೈಟಿಗಳಿಗೆ ತಾವು ಸದಸ್ಯರಾಗಿದ್ದರೆ, ಈ ಸದಸ್ಯತ್ವದ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ. ಫಸ್ಟ್ ಬೆಂಗಳೂರಿನಲ್ಲಿ ಯೂತ್ ಫೋಟೋಗ್ರಫಿಕ್ ಸೊಸೈಟಿ ಅಂತ ಯುವಕ ಕೇಂದ್ರದ ಅದಕ್ಕೆ ಮೊದಲು ನಾನು ಮೆಂಬರ್ ಅದೇ, ಫೌಂಡರ್ ಮೆಂಬರ್. 1964 ಐ ಥಿಂಕ್ ಇದು ಓದ್ತಾ ಇದ್ದೆ ಅವಾಗ, 74 ನಲ್ಲಿ. ಆಮೇಲೆ ಐ ಬಿಕೇಮ್ ಎ ಡಿಸ್ಟ್ರಿಕ್ಟ್ ಸರ್ಜನ್. ಅವ್ ಸ್ವಲ್ಪ ದುಡ್ಡಿತ್ತು ನನ್ನ ಹತ್ರ ಅವಾಗ. ಆಮೇಲೆ ಇದು ರಾಯಲ್ ಫೋಟೋಗ್ರಫಿಕ್ ಸೊಸೈಟಿ 1983 ನಲ್ಲಿ ಆರ್ ಪಿ ಎಸ್ ಅಂತ ಹೇಳಿ ರಾಯಲ್ ಫೋಟೋಗ್ರಫಿಕ್ ಸೊಸೈಟಿಗೆ ಮೆಂಬರ್ ಆಗಿ, ದೆನ್ ಐ ಬಿಕೇಮ್ ಎನ್ ಅಸೋಸಿಯೇಟ್. ಅಸೋಸಿಯೇಟ್ ಆಗ್ಬೇಕಾದ್ರೆ 20 ಚಿತ್ರಗಳನ್ನು ಕಳಿಸ್ಬೇಕು, ತುಂಬಾ ಜಡ್ಜಸ್ ಇರ್ತಾರೆ. ಅದನ್ನೆಲ್ಲ ನೋಡಿ ಎ ಆರ್ ಪಿ ಎಸ್ ನನಗೆ ಫಸ್ಟ್ ಅಟೆಂಪ್ಟೇ ಬಂತು 1984 ನಲ್ಲಿ. ಅವಾಗ ಕೆಜಿಎಫ್ ನಲ್ಲಿ ಡಿಸ್ಟ್ರಿಕ್ಟ್ ಸರ್ಜನ್ ಆಗಿದೆ, ಅವಾಗ ಮೆಂಬರ್ಶಿಪ್ ಆಗಿ ಕಂಟಿನ್ಯೂಸ್ ಆಯ್ತು. ಆಮೇಲೆ ಫೋಟೋಗ್ರಫಿಕ್ ಸೊಸೈಟಿ ಆಫ್ ಅಮೆರಿಕಾ ಪಿ ಎಸ್ ಎ ಅದಕ್ಕೂ ಮೆಂಬರ್ ಅದೇ. ಇದೇ ತರ ಇಂಡಿಯಾ ಇಂಟರ್ನ್ಯಾಷನಲ್ ಫೋಟೋಗ್ರಫಿಕ್ ಕೌನ್ಸಿಲ್ ಇನ್ ಡೆಲ್ಲಿ, ಎಲ್ಲಾ ಕಡೆ ಪಾಕಿಸ್ತಾನ ಪಾಕಿಸ್ತಾನ ಎಲ್ಲ ಹೋಗಿದ್ದೆ, ಚೈನಾ. ಅಂದ್ರೆ ಫೋಟೋಗಳನ್ನ ನೋಡಿ ಅವರು ಆಮೇಲೆ ಸದಸ್ಯತ್ವ ಕೊಡೋದು, ಸುಮ್ಮನೆ ಕೊಡೋದಿಲ್ಲ ಅದನ್ನ ಕೊಟ್ರೆ. ಅದು ಜಡ್ಜಸ್ ತುಂಬಾ ಸ್ಟ್ರಿಕ್ಟ್ ಆಗಿರ್ತಾರೆ, ಎಷ್ಟೋ ಜನ ಎಷ್ಟೋ ಸಲ ಫೇಲ್ ಆಗಿರ್ತಾರೆ. ಆದ್ರೆ ನಾನು ಸ್ಲೈಡ್ಸ್ ನಲ್ಲಿ ಮಾಡಿದೆ, ವೈಲ್ಡ್ ಲೈಫ್ ಸ್ಲೈಡ್ಸ್ ಮಾಡಿದೆ. ಅವಾಗ 84 ನಲ್ಲಿ ಇನ್ನು ಇದಿರ್ಲಿಲ್ಲ, ಡಿಜಿಟಲ್ ಇರ್ಲಿಲ್ಲ. ಇವಾಗ ಡಿಜಿಟಲ್ ನಲ್ಲಿ ಮ್ಯಾನಿಪ್ಯುಲೇಷನ್ ಎಲ್ಲ ಮಾಡ್ತಾರೆ, ಅದ್ ಇಸ್ ನಾಟ್ ಅಲೌಡ್ ಇನ್ ನೇಚರ್ ಫೋಟೋಗ್ರಫಿ. ಛಾಯಾಚಿತ್ರಗಳನ್ನ ತೆಗಿತೀರಿ, ಆದ್ರೆ ತೆಗ್ದಿದ್ದನ್ನ ತೋರಿಸಿದಾಗ್ಲೇ ಒಂದು ಖುಷಿ ನೋಡಿ. ಈ ಕವನ ಬರೆದವ್ರಿಗೆ ಕವನ ಬೇರೆಯವ್ರಿಗೆ ಕೇಳಿಸಿದಾಗ್ಲೇ ಅವ್ರಿಗೆ ಸಮಾಧಾನ. ನೀವು ಈ ರೀತಿ ಪ್ರದರ್ಶನಗಳನ್ನ ಮಾಡ್ತೀರಿ, ಪ್ರದರ್ಶನಗಳನ್ನ ಮಾಡಿದ್ರಿ, ಈಗ ಚಿತ್ರಕಲಾ ಪರಿಷತ್ನಲ್ಲಿ ಮಾಡಿದಂತ ಒಂದು ಸಂದರ್ಭದಲ್ಲಿ ನೆನಪಿಸ್ಕೊಳ್ಳಿ. ಚಿತ್ರಕಲಾ ಪರಿಷತ್ನಲ್ಲಿ ನಾವು ಫಸ್ಟ್ ಗ್ರೂಪ್ ಶೋಸ್ ಮಾಡ್ತಾ ಇದ್ದೆ ಬೇರೆಯವ್ರ ಜೊತೆಯಲ್ಲಿ ಸೇರಿ, ಬಿಕಾಸ್ ಆಫ್ ಫೈನಾನ್ಷಿಯಲ್ ದಿಸ್ ಥಿಂಗ್. ಆಮೇಲೆ ಒನ್ ಮ್ಯಾನ್ ಶೋ ಮಾಡಿದೆ, ಮೂರ್ ಸಲ ಮಾಡಿದ್ದೀನಿ ನಮ್ಮ ಕ್ಲಬ್ ಜೊತೆಲಿ. ಆಮೇಲೆ ವೈ ಪಿ ಎಸ್ ನಲ್ಲಿ ಅವಾಗವಾಗ ವರ್ಷಕ್ಕೊಂದ್ಸಲಿ ಮಾಡ್ತಾ ಇರ್ತೀವಿ, ಇದರಲ್ಲಿ ಮ್ಯೂಸಿಯಂಗಳಲ್ಲಿ. ಆಮೇಲೆ ನಾನು ಆಫ್ರಿಕಾಗೆ ಹೋಗಿದ್ದಾಗ ಅಲ್ಲೂ ಮಾಡಿದೆ, ಅಮೆರಿಕಾದಲ್ಲಿ ನನ್ನ ಮಕ್ಕಳಿದ್ದಾರೆ ಅಲ್ಲೂ ಹೋಗಿದ್ದಾಗ ಮಾಡಿದೆ. ಇದು ಇದು ಲೀಲಾ ಪ್ಯಾಲೇಸ್, ಲೀಲಾ ಪ್ಯಾಲೇಸ್ ನಲ್ಲಿ ವರ್ಷಕ್ಕೊಂದ್ಸಲಿ ಫೋಟೋಗ್ರಫಿ ಮಾಡ್ತಾರೆ ಬೆಂಗಳೂರದು. ಆಮೇಲೆ ನಾವು ನಮ್ಗೆ ಚೈನಾ ಇದರಲ್ಲಿ ಪಾಕಿಸ್ತಾನದಲ್ಲಿ ಇನ್ವೈಟ್ ಮಾಡಿದ್ರು, ನೀವು ದೆಹಲಿನಲ್ಲಿ ಕೂಡ ಮಾಡಿದಿರಿ, ಪಾಕಿಸ್ತಾನದಲ್ಲಿ ಕೂಡ ಈ ತರದ ಪ್ರದರ್ಶನಗಳನ್ನ ಮಾಡಿದ್ರೆ. ಈ ಪ್ರದರ್ಶನಗಳನ್ನ ಮಾಡಿದಾಗ ಬೇರೆ ಬೇರೆ ಜನರ ಪ್ರತಿಕ್ರಿಯೆ ಹೇಗಿರ್ತದೆ? ವೈಲ್ಡ್ ಲೈಫ್ ಗೆ ಎಲ್ಲಾರು ತುಂಬಾ ಇಂಟ್ರೆಸ್ಟಿಂಗ್ ಆಗಿ ನೋಡ್ತಾರೆ, ಯಾಕಂದ್ರೆ ಮಾಡೋದ್ ಕಷ್ಟ. ನಾವು ಕೆಲವರೇ ಮಾಡ್ತಾ ಇರ್ತೀವಿ. ಇದು ಡೆಲ್ಲಿನಲ್ಲಿ ನಮ್ಮ ಶೀಲಾ ದೀಕ್ಷಿತ್ ನನ್ನ ಪಿಕ್ಚರ್ಸ್ ನೋಡ್ತಾ ಇರೋದು, ಒನ್ ಮ್ಯಾನ್ ಶೋ ಮಾಡಿದ್ದೆ ಅಲ್ಲಿ ಸ್ಕೂಲ್ ಆಫ್ ಆರ್ಟ್ಸ್ ಇನ್ ಡೆಲ್ಲಿ. ಶೀಲಾ ದೀಕ್ಷಿತ್ ಇಸ್ ಅಪ್ರಿಸಿಯೇಟಿಂಗ್ ವೈಲ್ಡ್ ಲೈಫ್ ಆಫ್ ಕರ್ನಾಟಕ. ಹೌದು, ಇದೆಲ್ಲಿ ತೆಗಿದ್ರಿ ಇದೆಲ್ಲಿ ತೆಗಿದ್ರಿ ಅಂತ ಕೇಳ್ತಾ ಇದ್ರು. ಆಮೇಲೆ ಅಲ್ಲಿಂದ ನಾವು ಇದು ಪಾಕಿಸ್ತಾನ, ಪಾಕಿಸ್ತಾನದಲ್ಲಿ ಹೋರ್ಡರ್ಸ್ ಹಾಕಿದ್ರು, ಲಾಹೋರ್ ಆರ್ಟ್ಸ್ ಆರ್ಟ್ ಸ್ಕೂಲ್ ಆಫ್ ಲಾಹೋರ್ ನಲ್ಲಿ ಫೋಟೋಗ್ರಫಿಕ್ ಎಕ್ಸಿಬಿಷನ್ ಮಾಡಿದ್ದು. ನಾವು 15 ಜನ ಹೋಗಿದ್ದು ಇಂಡಿಯಾದಿಂದ, ಅವರು 15 ಜನ ಬೆಂಗಳೂರಿಗೆ ಮತ್ತೆ ಡೆಲ್ಲಿಗೆ ಬಂದಿದ್ರು. ಅವ್ರ ಎಕ್ಸಿಬಿಷನ್ ನಾವು ಚಿತ್ರಕಲಾ ಪರಿಷತ್ ನಲ್ಲಿ ಮತ್ತೆ ವೆಂಕಟಪ್ಪ ಆರ್ಟ್ ಗ್ಯಾಲರಿ ಹಾಕಿದ್ದು.
ಇತರ ಇಂಟ್ರಾಕ್ಷನ್ ಫಾರ್ ಪೀಸ್. ಇಲ್ಲಿ ನಾನು ಮತ್ತೆ ಸತ್ಯನಾರಾಯಣ ಅಂತ ನಮ್ಮ ಫ್ರೆಂಡು, ಅವರು ಪಾಕಿಸ್ತಾನದಲ್ಲಿ ಪಿಕ್ಚರ್ ತೋರಿಸ್ತಾ ಇದ್ವಿ ನಮ್ದೆಲ್ಲ. ಅಂದ್ರೆ ಈ ದೇಶ ವಿದೇಶಗಳಲ್ಲಿ ನೋಡಿದಾಗ ಅಲ್ಲಿಯ ಒಂದು ವೀಕ್ಷಕರಿಗೂ ಇಲ್ಲಿಗರಿಗೂ ಏನು ವ್ಯತ್ಯಾಸ? ಅದಕ್ಕೆ ನಾವು ಇಂಡಿಯನ್ ಕಲ್ಚರ್ ಅಂತ ಫೋಟೋಸ್ನೆಲ್ಲ ಒಳ್ಳೆ ವೈಲ್ಡ್ ಲೈಫ್ ಒಂದೇ ಅಲ್ಲ. ಇವಾಗ ಚೈನಾದಲ್ಲಿ ಈ ಪಿಕ್ಚರ್ ನಲ್ಲಿ ಒಂದು ಯಕ್ಷಗಾನ ಕಾಣ್ತಾ ಇದೆ ನೋಡಿ, ಯಕ್ಷಗಾನ. ಮತ್ತೆ ನನ್ನ ಮೊಮ್ಮಗ ಸೈಕಲ್ ಹೊಡಿತಾ ಇರೋದು, ಇಂಥವೆಲ್ಲಾನು ವನ್ಯಜೀವಿ ಜೊತೆಯಲ್ಲಿ ಸೇರಿಸ್ಕೊಂಡು ಈ ತರ ಒಂದು ಎಕ್ಸಿಬಿಷನ್ ಮಾಡಿದ್ದೆ. ಅದರಲ್ಲಿ ನನಗೊಂದು ಗೋಲ್ಡ್ ಮೆಡಲ್ ಬಂತು, ಒಂದು 8 ಪಿಕ್ಚರ್ಸ್ಗೆ ಚೈನಾದಲ್ಲಿ ಗೋಲ್ಡ್ ಮೆಡಲ್ ಬಂತು. ಅಂದ್ರೆ ಈ ತರದ ಒಂದು ಪ್ರಯತ್ನಗಳಲ್ಲಿ ಅನೇಕ ಪ್ರಶಸ್ತಿ ಪತ್ರಗಳಾಗ್ಲಿ ಜನ ಗುರುತಿಸುವಂತದ್ದಾಗ್ಲಿ ತುಂಬಾ ಸಂತೋಷ ಆಗ್ತದಲ್ಲ? ಹೌದು, ಎಕ್ಸಿಬಿಷನ್ ತೋರಿಸಿಕೊಳ್ಳೋದ್ರೆ ಇಷ್ಟ ನೋಡಿ. ಇದು ಡೆಲ್ಲಿನಲ್ಲಿ 25 ಇಯರ್ಸ್ ಆಫ್ ಫೋಟೋಗ್ರಫಿ ಸೆಲೆಬ್ರೇಷನ್ ಮಾಡಿದ್ವು. ಅವಾಗ ಗೆತಿ ಅಂತ ಒಬ್ಬ ಫೇಮಸ್ ಫೋಟೋಗ್ರಾಫರ್ ಅವ್ರ ಹೆಸರಿನಲ್ಲಿ ಮಾಡಿ ನಮ್ಮ ಚಿತ್ರಗಳನ್ನೆಲ್ಲ ಅಲ್ಲಿ ಡೆಲ್ಲಿನಲ್ಲಿ ಹಾಕಿದ್ದಾಗ ಒಂದು ಸಂತೋಷ ಆಗುತ್ತೆ. ನಾವು ಮಾಡಿದ ಸುಮ್ಮನೆ ಮನೇಲಿ ಇಟ್ಕೊಂಡ್ರೆ ಏನ್ ಪ್ರಯೋಜನ? ಇವತ್ತು ನಿಮ್ಮನ್ನು ಪ್ರೋಗ್ರಾಮ್ನಿಂದ ಎಷ್ಟು ಜನ ನೋಡ್ತಾ ಇದ್ದಾರೆ ಇದನ್ನ. ಎಕ್ಸಿಬಿಷನಿಸಂ ಅಂದ್ರೆ ವಾಟ್ ಯು ಶೋ ವಾಟ್ ಎವರ್ ಯು ವರ್ಕ್ ಇಸ್ ಡನ್. ಇನ್ ಈ ಪರಿಸರ ಮತ್ತು ವನ್ಯ ಜೀವಿಗಳಿಗೆ ಇಲ್ಲ ಒಂದು ಕಡೆ ನೀವೆಲ್ಲ ಸಹಕಾರಿ ಆಗ್ತಾ ಇದ್ರಿ ಅಂತ ನನ್ನ ಭಾವನೆ. ಯಾಕೆಂದ್ರೆ ಈ ಪರಿಸರದ ಬಗ್ಗೆ ಅರ್ಥ ಮಾಡ್ಕೊಳ್ಳೋದಕ್ಕೆ ನೀವು ನಿಮ್ದೇ ಆದ ರೀತಿಯಲ್ಲಿ ವಿಜ್ಞಾನಿಗಳು ಅವರು ವಿಜ್ಞಾನ ಕ್ಷೇತ್ರಕ್ಕೆ ಕೊಡುಗೆ ನೀಡಿದ ಹಾಗೆ ಈ ವನ್ಯಜೀವಿ ಕ್ಷೇತ್ರಕ್ಕೆ ತಾವು ಕೊಡುಗೆಯನ್ನ ಸಲ್ಲಿಸ್ತಾ ಇದ್ದೀರಿ. ಇದ್ರ ಬಗ್ಗೆ ಈ ಕ್ಷೇತ್ರದ ಬಗ್ಗೆ ತಮ್ಮ ಅಭಿಪ್ರಾಯ ಏನು? ಕನ್ಸರ್ವೇಷನ್, ಫಾರೆಸ್ಟ್ ಕನ್ಸರ್ವೇಷನ್ ಬರೀ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನಾವು ಸಹಕರಿಸಬೇಕು. ಫೋಟೋಗ್ರಾಫರ್ಸ್ ಆಗಲಿ, ಜನಗಳು ಮತ್ತೆ ಇದು ವಿದ್ಯಾರ್ಥಿಗಳು, ಇವಾಗ ಅವ್ರಿಗೆ ನಾವು ಇವಾಗ ಹೇಳ್ಕೊಳ್ದೆ ಹೋದ್ರೆ ಕಾಡೆಲ್ಲ ನಾಶ ಆಗುತ್ತೆ. ಅದಕ್ಕೆ ನಾನು ನನ್ನ ಸ್ಲೈಡ್ ಶೋಗಳನ್ನ ಸಣ್ಣ ಸಣ್ಣ ಮಕ್ಕಳು ಸ್ಕೂಲ್ಗಳಿಗೆ ಹೋಗಿ ಮಕ್ಕಳಂತ ತುಂಬಾ ಆಕರ್ಷಿ ಹುಲಿ ಹುಲಿ ಅಂತ ಕೂಗ್ತಾರೆ. ಇದನ್ನೆಲ್ಲ ತೋರಿಸಿ ಅವ್ರಿಗೆ ಎಜುಕೇಟ್ ಮಾಡ್ಬೇಕು ಮಕ್ಕಳಿಗೆ, ಕಾಡಿನಲ್ಲಿರೋ ಪ್ರಾಣಿಗಳನ್ನ ಹೇಗೆ ನೋಡ್ಕೋಬೇಕು, ಅದಿಲ್ಲದೆ ಪರಿಸರ ಹೇಗೆ ನಾಶ ಆಗುತ್ತೆ. ಇವಾಗ ಅವ್ರಿಗೆ ಕರಿಕ್ಯುಲಮ್ ನಲ್ಲಿ ಪರಿಸರದ ಬಗ್ಗೆನೂ ಎಲ್ಲ ಇದೆ, ವಾಟ್ ಈಸ್ ಎಕೋ ಟೂರಿಸಂ ಅವೆಲ್ಲ ಮಾಡ್ತಾರೆ. ಅದ್ರ ಜೊತೆಲಿ ನಾವು ಈ ತರ ಸ್ಲೈಡ್ ಶೋಗಳನ್ನ ಮತ್ತೆ ಕಂಪ್ಯೂಟರ್ನಲ್ಲಿ ತಗೊಂಡೋಗಿ ಸಿಡಿಗಳನ್ನ ಪ್ರೊಜೆಕ್ಟ್ ಮಾಡಿ ಹೇಳಿದ್ರೆ ಒಂದು ಎಜುಕೇಷನ್, ವೈಲ್ಡ್ ಲೈಫ್ ಎಜುಕೇಷನ್ ಮಾಡ್ತಾ ಇದ್ದೀನಿ ಕಾಲೇಜುಗಳಲ್ಲಿ. ಇವಾಗ ನಾನು ವರ್ಕ್ ಮಾಡ್ತಾ ಇರೋ ಕಾಲೇಜಿನಲ್ಲಿ ಒಂದು ಕ್ಯಾಮರಾ ಕ್ಲಬ್ ಮಾಡಿದ್ದೀನಿ KGF ನಲ್ಲಿ, ಸಂಭ್ರಮ್ ಕ್ಯಾಮರಾ ಕ್ಲಬ್ ಅಂತ. ಅದಕ್ಕೆ ನಾನೇ ಪ್ರೆಸಿಡೆಂಟ್. ಡೆಂಟಲ್ ಕಾಲೇಜ್ ಡಾಕ್ಟರ್ಗಳು ಮತ್ತೆ ಎಲ್ಲರನ್ನೂ ಸೇರಿಸ್ಕೊಂಡು ಈ ವೈಲ್ಡ್ ಲೈಫ್ ನ ಅಲ್ಲಿ ಮತ್ತೆ ಬರ್ಡ್ಸ್ ಅಲ್ಲಿ ಏನೇನ್ ಸಿಗುತ್ತೆ ಅದನ್ನೆಲ್ಲ ಪ್ರಾಕ್ಟಿಕಲ್ ಆಗಿ ತೋರಿಸ್ಬಿಟ್ಟು ನಾವು ಫೋಟೋಗ್ರಾಫರ್ಸ್ ಒಂದೇ ಅಲ್ಲ, ನಮ್ಮ ದೇಶದ ಜನಗಳು ಈ ಪ್ರಾಣಿಗಳಿಗೆ ಮತ್ತೆ ಕಾಡಿನಲ್ಲಿ ಅಭಿವೃದ್ಧಿ ಆಗಲಿ ಅಂತ ನಮ್ಮ ಹಾರೈಕೆ. ಅಂದ್ರೆ ಡಾಕ್ಟರ್ ಎಸ್ ಹರಿನಾರಾಯಣ ಅವರೇ, ತಾವು ವನ್ಯಜೀವಿಗಳ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ತಮ್ಮ ಚಿತ್ರಗಳ ಮೂಲಕನೇ ತಿಳಿಸಿದರೆ ಒಟ್ಟಾರೆ ಅಂದ್ರೆ ವೀಕ್ಷಕರಿಗೆ ಕೊನೆಯದಾಗಿ ಕಿವಿ ಮಾತೇನು ಹೇಳ್ತೀನಿ? ಈ ವನ್ಯಜೀವಿಗಳನ್ನ ಸಂರಕ್ಷಣೆ ಮಾಡೋದಕ್ಕೆ ನಾವೇನ್ ಮಾಡ್ತಾ ಇದೀವಿ, ಅದರ ಹ್ಯಾಬಿಟಾಟ್, ಅದ್ರ ಕಾಡಿನಲ್ಲಿ ನಾವು ಮನೆಗಳು ಕಟ್ಕೊಂಡು ರೋಡ್ಗಳು ಮಾಡಿ ಫ್ಯಾಕ್ಟರಿಗಳು ಮಾಡಿ ಎಲ್ಲ ನಾಶ ಮಾಡ್ತಾ ಇದ್ದೀವಿ. ಅದರಿಂದ ಆದಷ್ಟು ಈ ಕಾಡುಗಳನ್ನ ಸಂರಕ್ಷಣೆ ಮಾಡಬೇಕು. ಕಾಡಿನಂತ ಜನಗಳನ್ನ ಕಾಡನ್ನ ನಾವು ಬೆಳೆಸ್ಕೊಂಡು ಹೋಗ್ಬೇಕು. ಅಲ್ಲಿ ಮನೆಗಳು ಕಟ್ಟೋದಾಗ್ಲಿ, ಫ್ಯಾಕ್ಟರಿಗಳು ಕಟ್ಟೋದಾಗ್ಲಿ, ಅಂದ್ರೆ ಒಟ್ಟಾರೆ ಆ ರೀತಿಯ ಪರಿಸರಕ್ಕೆ ಕೊಡುಗೆ ನೀಡಬೇಕು ಅಂತ ಹೇಳ್ತೀರಿ. ತಮಗೆ ವಂದನೆಗಳನ್ನ ಸಲ್ಲಿಸ್ತೇವೆ ವೀಕ್ಷಕರ ಪರವಾಗಿ ಹಾಗೂ ಚಂದನದ ಪರವಾಗಿ. ನಮಸ್ಕಾರ. ನಮಸ್ಕಾರ.